శ్రీ గురుగణాధిపతయ నమా ಂತಹ ಹಿನ್ನೆಲೆ ಬಹಳ ಭವ್ಯವಾಗಿದ್ರೆ ಅಂತಹ ಪರಂಪರೆಯಲ್ಲಿ ಸಂಜನಿಸಿದ ವ್ಯಕ್ತಿಯೊಬ್ಬ ವಂಶದ ಕೀರ್ತಿಯ ಔನ್ನತ್ಯವನ್ನು ಕಾಪಾಡುವುದಕ್ಕೆ ಶ್ರಮಿಸಲಿಕ್ಕೆ ಬೇಕು. ಓಷಧೀಶಾನ್ವಯದಲ್ಲಿ ತಾನು ಹುಟ್ಟಿಕೊಂಡಿದ್ದೇನೆ, ನಮ್ಮ ವಂಶದಲ್ಲಿ ಆಗಿ ಹೋದವರೆಲ್ಲ ಹೇಳಿಕೊಳ್ಳಬಹುದು. ಆದರೆ ಅಂತಹ ಪವಿತ್ರವಾದ ಚಂದ್ರವಂಶದಲ್ಲಿ ಹುಟ್ಟಿ ಬೆಳೆದು ಕೊನೆಗೊಂದು ದಿನ ಅಳಿದು ಈ ವಂಶಕ್ಕೇನು ಕೊಡುಗೆ ಕೊಟ್ಟಿದ್ದಾರೆ ಎಂಬ ಪ್ರಶ್ನೆಗೆ ಉತ್ತರವು ಆ ವ್ಯಕ್ತಿಯ ಬದುಕಿನಲ್ಲಿ ಸಿಗಬೇಕು. ಹಾಗಾಯಿತು ಅಂತಾದ್ರೆ ಚಂದ್ರವಂಶವಲ್ಲರಿಯಲ್ಲಿ ಪಲ್ಲವಿಸಿದ್ದಕ್ಕೆ ಸಾರ್ಥಕ್ಯ ಅಂತ ಅರ್ಥ. ಅಂತಹ ಕೆಲವೇ ಮಂದಿ ನೃಪಾಲಕರಲ್ಲಿ ಪ್ರಕೃತ ಶಂತನೃಪಾಲನಾದಂತಹ ನಾನೂ ಹೌದು. ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಿಕೊಳ್ಳಬಹುದಾದ ವಿಚಾರ. ಯಾಕಂದ್ರೆ ನಳ ನಹುಷಾದಿಗಳು ಹುಟ್ಟಿ ಬೆಳೆದು ಈ ನಾಡನ್ನು ಆಳಿ ಆ ಮೂಲಕ ಹಸ್ತಿನಾಪುರದ ಕೀರ್ತಿಧ್ವಜವನ್ನು ಆಸೇತು ಹಿಮಾಚಲ ಪರ್ಯಾಪ್ತವಾದಂತಹ ಭರತಖಂಡದಲ್ಲಿ ಒತ್ತಿದ್ದಾರೆ, ಏರಿಸಿದ್ದಾರೆ. ಇದೊಂದು ವಿಶೇಷ. ಯಾಕಂದ್ರೆ ಭರತಖಂಡವನ್ನು ಆಳುತ್ತಿರುವಂತಹ ಅರಸುವಂಶದಲ್ಲಿ ಸೂರ್ಯವಂಶ ಚಂದ್ರವಂಶ ಇದೆರಡೇ ಪ್ರಖ್ಯಾತವಾದದ್ದು. ಅದರಲ್ಲಿ ನಮ್ಮದ್ದಾದಂತಹ ಚಂದ್ರವಂಶ ಇದು ತನಕ ಉತ್ತಮವಾದಂತಹ ರಾಜರುಗಳನ್ನು ಈ ದೇಶಕ್ಕೆ ಕೊಟ್ಟಿದೆ. ಕೆಲವೊಂದು ಅಪವಾದಗಳು ಇಲ್ಲದೇ ಇಲ್ಲ. ನನ್ನ ಮಟ್ಟಿಗೂ ಅಂತಹ ಅಪವಾದ ಇದೆ. ಅಣ್ಣನಾದಂತಹ ದೇವಾಪಿಯನ್ನು ರಾಜ್ಯಭ್ರಷ್ಟನನ್ನಾಗಿಸಿದ್ದೇನೆ ಹಿಂದಿನಿಂದ ಕೆಲವರು ಹೇಳುವವರಿದ್ದಾರೆ. ಪ್ರಾಮಾಣಿಕ ಸತ್ಯ ಅದಲ್ಲ. ವಿರಕ್ತನಾದಂತಹ ಆತ ದೂರ ಹೋಗಿದ್ದ. ಈ ದೇಶಕ್ಕೆ ಬರಗಾಲ ಬಂದಾಗ ಆತನನ್ನು ಬರಮಾಡಿಕೊಂಡಿದ್ದೆ ನಾನು. ಅವನಿಗೆ ಸರ್ವಸ್ವವನ್ನು ಒಪ್ಪಿಸಿದ್ರು. ಯಾವಾಗ ವಿಮುಖನಾದಿನೋ ಮತ್ತೆ ಪ್ರಮುಖನಾಗುವುದಿಲ್ಲ, ಪ್ರವೃತ್ತನಾಗುವುದಿಲ್ಲ, ಹೀಗೆ ಹೇಳಿ ನನ್ನನ್ನೇ ಇಲ್ಲಿ ಬಿಟ್ಟ. ಇನ್ನೊಬ್ಬ ಸಹೋದರ ಬಾಹ್ಲಿಕ ಸ್ವತಂತ್ರ ರಾಷ್ಟ್ರವನ್ನು ನಿರ್ಮಿಸಿಕೊಂಡಾಳ್ತಾ ಇದ್ದಾನೆ. ಹಾಗಾದ್ರೆ ಈ ರೀತಿಯ ದಾಯವಾದದ ಮತ್ಸರ ನಮ್ಮಲ್ಲಿ ಹುಟ್ಟಿಕೊಂಡದ್ದೇನೂ ಇಲ್ಲ. ಹಾಗೆ ನಮ್ಮ ವಂಶದ ಹಿರಿಯರೆಲ್ಲ ಆರ್ಜಿಸಿದಂತಹ ಕೀರ್ತಿ ವಿಶೇಷಗಳಿಗೆ ಕಲಂಕ ಬಾರದೇ ಇದ್ದ ರೀತಿಯಲ್ಲಿ ಹಸ್ತಿನಾಪುರದ ರಾಜಕೀಯ ಸೂತ್ರವನ್ನು ಕೈಯಲ್ಲಿ ಹಿಡಿದು ಚೆನ್ನಾಗಿ ನಡೆಸುತ್ತಲೂ ಇದ್ದೇನೆ. ನನ್ನ ಬದುಕಿನಲ್ಲಿ ಆಗಿ ಹೋದಂತಹ ಹಲವು ಘಟನೆಗಳನ್ನೆಲ್ಲ ಯೋಚಿಸಿದರೆ ಯಾಕೆ ಹಾಗಾಯಿತು ಅನ್ನೋ ಪ್ರಶ್ನೆಗೆ ನನಗೆ ಉತ್ತರವೇನೂ ಸಿಕ್ಕುವುದಿಲ್ಲ. ಉತ್ತರ ಸಿಗದೇ ಇದ್ದದ್ದಕ್ಕೆಲ್ಲ ದೈವ ಸಂಕಲ್ಪ ಅಂತ ಹೇಳುವುದು, ನಾವು ದೇವರ ಮೇಲೆ ಹಾಕಿಬಿಡುವುದು. ಗಂಗಾ ನದಿ ತೀರದಲ್ಲಿ ವಿಹರಿಸ್ತಾ ಇರುವ ಕಾಲದಲ್ಲಿ ಗಂಗೆಯೇ ಹೆಣ್ಣಾಗಿ ಗೋಚರಿಸಿದಳು ನನಗೆ. ಅವಳ ನನ್ನ ದಾಂಪತ್ಯದಲ್ಲಿ ಒಬ್ಬ ಮಗನು ಹುಟ್ಟಿಕೊಂಡ. ಹಾಗುದಕ್ಕೆ 8 ಮಕ್ಕಳು ಹುಟ್ಟಿದ್ರು. ಅದರಲ್ಲಿ 7 ಮಕ್ಕಳನ್ನು ನದಿಯಲ್ಲಿ ಮುಳುಗಿಸಿ ಆಕೆ ಕೊಲ್ಲುತ್ತಿರುವಾಗಲೂ ಆಕ್ಷೇಪಿಸಲಾರದ ಸ್ಥಿತಿ ನನ್ನದಾಗಿತ್ತು. 8ನೆಯ ಮಗು ದೇವವ್ರತ ಉಳಿದ. ತಾಯಿಯ ಜೊತೆಯಲ್ಲಿ ಹೋಗಿದ್ದಾನೆ, ವಿದ್ಯಾಬುದ್ಧಿ ಸಂಪನ್ನನಾಗಿ ಬರಬಹುದು ಅಂತ ಪ್ರತೀಕ್ಷೆಯಲ್ಲಿ ನಾನು ಇರ್ತಾ ಇದ್ರೆ ಬಂದರಲ್ಲ ತಾಪಸೋತ್ತಮರು. ಕ್ರೌಂಚಾರಣ್ಯದಲ್ಲಿ ತಮಾಲಬ್ಧಜನೆಂಬ ದುಷ್ಟ ದಾನವ
ಯಾಗ ಯಜ್ಞಾದಿಗಳನ್ನು ಮಾಡುವುದಕ್ಕೆ ತೊಂದರೆ ಕೊಡ್ತಾ ಇದ್ದಾನೆ. ಲೋಕಹಿತಾರ್ಥವಾದಂತಹ ಯಾಗಯಜ್ಞಗಳಿಗೆ ಕಂಟಕಪ್ರಾಯನಾದವನು ಯಾವನು? ಅಂಥವನನ್ನು ನಿಯಂತ್ರಿಸಬೇಕಾದದ್ದು, ನಿಗ್ರಹಿಸಬೇಕಾದದ್ದು ನಾಡಿನ ದೊರೆಯಾಗಿ ಕರ್ತವ್ಯ ನನಗೆ. ಹಾಗಾಗಿಯೇ ಹರಿಯುತ್ತಿರುವ ನೀರು, ನಡೆದು ಹೋಗುವುದಕ್ಕಿರುವ ದಾರಿ, ಋಷಿ ಆಶ್ರಮ, ಈ ಮೂರರ ಮೇಲೆ ಅರಸನ ಅಧಿಕಾರ ಇಲ್ಲ. ಆದರೆ ರಕ್ಷಿಸುವ ಹೊಣೆ ಮಾತ್ರ ಇದೆ, ಅಲ್ಲಿ ಕರ್ತವ್ಯ ಮಾತ್ರ, ಹಕ್ಕು ನಮಗಿಲ್ಲ. ಹಾಗೆ ಆ ಕರ್ತವ್ಯವನ್ನು ನಿರ್ವಹಿಸಬೇಕಾಗಿದೆ. ಹಾಗಾಗಿ ಸೀಮಿತವಾದಂತಹ ಬಲದೊಂದಿಗೆ ಚಾಪ ಶರ ಧರಿಸುತ್ತಾ ಹೋಗ್ತೇನೆ ನೋಡೋಣ ಕ್ರೌಂಚಾರಣ್ಯಕ್ಕೆ. ನಿಮಗೆ ಇಲ್ಲವಾ? ಅದೇ ಮುಖ ಮುಖ ನೋಡ್ತಾ ಇದ್ರಿ ನೀವು. ಅಯ್ಯೋ, ನನ್ನ ಅಪ್ಪನ ಪರಿಚಯ ಉಂಟು ನಿಮಗೆ? ಅದು ಗೊತ್ತಿಲ್ವಾ? ಬಹುಶಃ ನೀವು ಇವರಿಗೆ ಹೊಸಬ್ರು ಅಂತ ಅನಿಸ್ತಾ ಉಂಟು ನನಗೆ. ನೋಡಿ ನೋಡಿ ನೋಡಿ, ಓ ಆ ಕಡೆಗೆ ನೋಡಿ, ಅಲ್ಲಿ ಕೆಲವೆಲ್ಲ ಗುಡಿಸಲು ಕಾಣಿಸ್ತಾ ಉಂಟಲ್ಲ, ಆ ಗುಡಿಸಲಿನ ಮಧ್ಯದಲ್ಲಿ ಒಂದು ಎತ್ತರದಲ್ಲಿ ಒಂದು ಗುಡಿಸಲು ಕಾಣಿಸ್ತಾ ಉಂಟ? ಆ ಗುಡಿಸಲಿನಲ್ಲಿ ಇರುವವರು ನಾವು. ಹಾ, ಇಲ್ಲಿ ಆ ಜನರಿಗೆಲ್ಲ ಮುಖಂಡ ನನ್ನ ಅಪ್ಪ, ಆ ಮುಖಂಡನ ಮನೆ. ನನ್ನ ಅಪ್ಪನ ಹೆಸರು ದಾಶರಾಜ ಅಂತ, ಅವರ ಮುದ್ದಿನ ಮಗಳು ನಾನು. ಯೋಜನಗಂಧಿ ಅಂತ ನನ್ನ ಹೆಸರು. ಮತ್ತೆ ನಮ್ಮ ಉದ್ಯೋಗ ನಿಮಗೆ ಗೊತ್ತಿರಬೇಕಲ್ಲ. ಅಯ್ಯೋ, ಆ ಕಡೆ ಈ ಕಡೆ ಮಾಡುವುದು, ಅಪಾರ್ಥ ಕಲ್ಪಿಸಿಕೊಳ್ಳಬೇಡಿ. ಈ ದಡದಿಂದ ಆ ದಡಕ್ಕೆ ದಾಟಿಸುವುದು, ಆ ದಡದಿಂದ ಈ ದಡಕ್ಕೆ ದಾಟಿಸುವುದು, ನನ್ನ ಅಪ್ಪನಿಗೆ ಈಗ ಪ್ರಾಯ ಆಯಿತು. ಮೊದಲ ಹಾಗೆ ಕೆಲಸ ಮಾಡ್ಲಿಕ್ಕೆ ಆಗುವುದಿಲ್ಲ, ಅದಕ್ಕಾಗಿ ನಾನೇ ಹೊರಟದು ಉದ್ಯೋಗಕ್ಕೆ ಅಂತ. ಆ ಯಾರು ಬಂದ ಹಾಗೆ? ಓ ಹೋಯ್, ಬಂದೆ ಬಂದೆ ಬಂದೆ. ಧನುಜನಾದ ತಮಾಲೋಕೆ ತನೋ, ಧನುಜನಾದ ತಮಾಲೋಕೆ ತನ, ಇನ ತನುಜನೆಡೆಗಟ್ಟಿ ಭೂಪತಿ, ಮುನಿಗಳನ್ನು ಸಂತೈಸಿ ಗಂಗಾ ತಡದಿ ಏರಿಸಲು. ವರದಿಯಲ್ಲಿ ಹರಿಗೋಲ ನಡೆಸುವ, ವರದಿಯಲ್ಲಿ ಹರಿಗೋಲ ನಡೆಸುವ, ವನಜ ನೇತ್ರೆಯ ಕಂಡು, ವನಜ ನೇತ್ರೆಯ ಕಂಡು ಬದುಕಿದ ವನದಿಯ ತರಿಸಲ್ಕೆ ಅಂಬಿಗಳಲ್ಲಿ ಇವಳೆನು ತ. ನಮ್ಮ ಅಧಟನ್ನು ಪ್ರತಿಭಟಿಸಲಾರದೆ ತಮಾಲಕೇತನೆ ಮೊದಲಾದಂತಹ ದುಷ್ಟ ದಾನವರು ಹತರಾದರು. ಅವರನ್ನೆಲ್ಲ ಇನತನೂಜನ ಎಡೆಗೆ ಅಟ್ಟಿದ ಹಾಗಾಯಿತು. ಯಾಗ ಯಜ್ಞಾದಿಗಳು ನಿಷ್ಕಂಟಕವಾಗಿ ನಡೆಯುವಂತೆ ವ್ಯವಸ್ಥೆಯನ್ನು ಮಾಡಿದೆ. ಋಷಿಮುನಿಗಳ ಆಶೀರ್ವಾದದ ಹರಕೆಯನ್ನು ಕೈಗೊಂಡು ಸ್ವಲ್ಪ ಹೀಗೆ ಈ ಪರಿಸರದ ಸೌಂದರ್ಯವನ್ನು ಕಾಣೋಣ ಅಂತ ಬಂದರೆ, ಹರಿಯುತ್ತಿರುವಂತಹ ನದಿ ತೀರದಲ್ಲಿ ಬಹಳ ಹೊತ್ತಿನಿಂದ ನಾನು ವಿಹರಿಸ್ತಾ ಇದ್ದೇನೆ. ನಿಸರ್ಗ ಸಹಜವಾದಂತಹ ಸೌಂದರ್ಯದ ಆಸ್ವಾದನೆ, ನಿಸರ್ಗದ ಕೂಸಾಗಿ ಹುಟ್ಟಿದಂತಹ ಯಾವ ಜೀವಿಗಾದರೂ ಆಪ್ಯಾಯಮಾನವಾಗಿರುತ್ತದೆ. ಆ ಅದೇನು ಕಾಣಿಸ್ತಾ ಇರುವುದು? ನದಿಯಲ್ಲಿ ಒಬ್ಬಳು ಹುಡುಗಿ ದೋಣಿ ನಡೆಸ್ತಾ ಇದ್ದಾಳಲ್ಲ. ಅಬ್ಬಾ,
ಈಕೆಯ ಚೆಲುವಿಕೆಯನ್ನು ಕಂಡ್ರೆ ದೋಣಿ ನಡೆಸುವ ಉದ್ಯೋಗ ಇವಳ ಚೆಲುವಿಕೆಗೆ ತೀರಾ ವಿಪರೀತ ಅಂತ ಅನ್ನಿಸ್ತದೆ. ಏನೋ ನನ್ನ ಮನಸ್ಸಿನಲ್ಲಿ ಹಲವಾರು ಭಾವನೆಗಳು ಮೂಡ್ತಾ ಇದ್ದಾವೆ. ಏನೇ ಇರಲಿ, ಯಾರಿರಬಹುದು ವಿಚಾರಿಸಿ ನೋಡೋಣ. ಕೃಷ್ಣ ಪಕ್ಷ ಬಿದಿಗೆ ಚಂದಿರ ವದನೆ ಯಾರೇ ಯಾರೋ ಬಿದಿಗೆ ಚಂದಿರ ಪದನೆ ಯಾರೆಲೆ ಕೃಷ್ಣ ಪಕ್ಷ ಬಿದಿಗೆ ಚಂದಿರ ವದನೆ ಯಾರೆಲೆ ಯಾರೆಲೆ ಜಿಷ್ಣು ಸತಿಯ ಸೊಬಗೋದೇನು ಜಿಷ್ಣು ಸತಿಯ ಸೊಬಗೋದೇನು ವಿಷ್ಣು ಸಸೆಯ ಚೆಲುವೋದೇನು ಕೃಷ್ಣವೇಣಿ ಓ ಕೃಷ್ಣವೇಣಿ ನದಿಸೋದನ್ನ ಇಷ್ಟದಲ್ಲಿರಲಬೇನೆ ಎನ್ನ ಇಷ್ಟದಲ್ಲಿರಲಬೇನೆ ಕೃಷ್ಣ ಪಕ್ಷ ಬಿದಿಗೆ ಚಂದಿರ ವದನೆ ಯಾರೇನೆ ಯಾರೇ ತರುಣಿ, ದೋಣಿಯನ್ನು ನಡೆಸ್ತಾ ಇರುವ ಕಾಯಕವನ್ನು ಕಾಣ್ತಾ ಇದ್ದೇನೆ. ಹುಟ್ಟಿನ ಕಡೆಯನ್ನು ಕೈಯಲ್ಲಿ ಹಿಡಿದಿದ್ದಿ, ದೋಣಿಯ ಮೂತಿಯಲ್ಲಿ ಕುಳಿತಿದ್ದಿ, ಯಾರು ಈ ಕಡೆಯಿಂದ ಆ ಕಡೆಗೆ ಹೋಗುವುದಕ್ಕೆ ಸಿದ್ಧರಾಗಿ ಬರ್ತಾರೆ ಅಂತ ಕಾಯ್ತಾ ಇದ್ದಿ. ಆದ್ರೆ ನಿನ್ನ ನಿಲುವು, ನಿನ್ನ ಮೌಖಿಕವಾದ ಚೆಲುವು, ನಿನ್ನ ಆಂಗಿಕವಾದ ಸೌಷ್ಠವ ಇದನ್ನು ಕಂಡಾಗ ಯಾಕೋ ನಿನ್ನತ್ತ ಆಕರ್ಷಿತನಾಗಿ ಆ ಮೂಲಕ ನಿನ್ನನ್ನು ಮಾತನಾಡಿಸುವುದಕ್ಕೆ ಅಂತ ನಾನು ಬಂದವ. ಮುಖದಲ್ಲಿ ಹಣೆಯ ಮೇಲೆ ಹಾರಾಡುತ್ತಿರುವಂತಹ ಮುಂಗುರುಳು ಮರಿದುಂಬಿಯನ್ನು ನೆನಪಿಸಿದರೆ, ಮುಂಗುರುಳು ಮುಚ್ಚಿರುವ ಭಾಗವನ್ನು ಬಿಟ್ಟರೆ ಉಳಿದ ಭಾಗದ ನಿನ್ನ ಮುಖವನ್ನು ಕಂಡಾಗ ಕೃಷ್ಣ ಪಕ್ಷದ ಬಿದಿಗೆಯ ಚಂದ್ರನಂತೆ ಕಾಣಿಸ್ತಾ ಇದ್ದಿ. ಇಂತಹ ಸೌಂದರ್ಯ ಸೊಬಗು ಜನ್ಮಸಿದ್ಧವಾಗಿ ನಿನಗೆ ಬಂದದ್ದು ಹೌದು ಅನ್ನುವುದು ನಿರ್ವಿವಾದವೇ. ಹೌದಾದ್ರೂ ಒಬ್ಬ ಬೆಸ್ತರ ಕನ್ಯೆಗೆ ಇಂತಹ ಚೆಲುವಿರ್ತದೆ ಅಂತ ನಾನು ಕಲ್ಪಿಸಿರಲಿಲ್ಲ, ಇರಬಾರದು ಅಂತ ಆಕ್ಷೇಪ ಏನೂ ಅಲ್ಲ. ಆದರೆ ನೀನು ಯಾರು, ಈ ಕಾಯಕ ಯಾಕೆ ನಡೆಸ್ತಾ ಇದ್ದಿ ಹೇಳ್ತೀಯಾ? ನನ್ನ ಪರಿಚಯವೇ ಸದ್ಯ ಮಾತಿನ ಕಂದರತ್ನ ನಿತ್ಯ ಕಾಯಕ ನಿತ್ಯ ಕಾಯಕ ಹರಿವ ನದಿಯೋಡು ಉತ್ತಮದ ನವೆಯನು ದಾಟಿಪೆ ಉತ್ತಮದ ನವೆಯನು ದಾಟಿಪೆ ಉತ್ತರಿಬಹುದು ಸ್ವಾಮಿ. ನೀವು ಯಾರು ಅಂತ ನನಗೆ ಅರ್ಥ ಆಗ್ಲಿಲ್ಲ. ಯಾರೇ ಆಗಿರ್ಲಿ ಪರಿಚಯವನ್ನು ಕೇಳಿದಾಗ ಹೇಳದೇ ಹೋದ್ರೆ ಅವರಿಗೆ ಸಂಸ್ಕಾರ ಇಲ್ಲ ಅಂತ ಅರ್ಥವಿಸಿಕೊಳ್ತಾರೆ. ಆ ವರ್ಗಕ್ಕೆ ನಾನೇನು ಸೇರಿಕೊಂಡವಳಲ್ಲ. ನಾನು ಇಲ್ಲಿಯವಳೆ. ಇಲ್ಲಿಯವಳೆ ಅಂದ್ರೆ? ಅಂದ್ರೆ ಇಲ್ಲಿ ದಾಶರಾಜ ಅನ್ನುವ ಹೆಸರನ್ನು ಕೇಳಿದ್ರೆ ನೀವು ಅವರ ಮಗಳು. ನನ್ನ ಹೆಸರು ಸತ್ಯವತಿ ಅಂತ. ಹೌದು, ಹಾಗೆ ದೋಣಿ ನಡೆಸುವುದು ನಮ್ಮ ಉದ್ಯೋಗ. ದಿನನಿತ್ಯದ ಕಾರ್ಯವನ್ನು ಪೂರೈಸುವುದಕ್ಕಾಗಿ ಇಲ್ಲಿಗೆ ಬಂದವಳು. ನಿಮಗೆ ಆ ಕಡೆಗೆ ಹೋಗಬೇಕಿತ್ತೋ ಏನೋ, ಹೆಣ್ಣು ಮಗಳು ದೋಣಿ ನಡೆಸ್ತಾಳೆ ಅಂತ ನೀವು ಯೋಚನೆ ಮಾಡಿಕೊಳ್ಬೇಡಿ. ಬನ್ನಿ, ಏರಿ ಕುಳಿತುಕೊಳ್ಳಿ, ದಾಟಿಸ್ತೇನೆ. ನನಗೆ ನಿನ್ನಂತಹ ಅಂಬಿಗಳೊಬ್ಬಳು ಬೇಕು. ಆದ್ರೆ ಈ ನದಿ ದಾಟಿಸುವುದಕ್ಕಲ್ಲ, ಮತ್ತೆ ಬದುಕಿನ ನದಿಯನ್ನು ದಾಟಿಸುವುದಕ್ಕೆ. ದಾಟುವುದಕ್ಕಿರುವ ನನ್ನ ದೋಣಿಯ ಹುಟ್ಟನ್ನು ನಿನ್ನ ಕೈಯಲ್ಲಿ ನಾನು ಕೊಡಬೇಕು ಅಂತ ಬಯಸಿದ್ದೇನೆ. ಅಂದ್ರೆ ನಿನ್ನನ್ನು ನಾನು ವರಿಸಬೇಕು ಅಂತ ಬಯಸಿದ್ದೇನೆ. ನೇರವಾಗಿ ಸ್ಪಷ್ಟವಾಗಿ ನಾನು ಹೇಳ್ತೇನೆ, ನಿನ್ನ ಸೌಂದರ್ಯದಿಂದ ಆಕರ್ಷಿತನಾದ ನಾನು ನಿನ್ನನ್ನು ನನ್ನವಳಾಗಿ ಸ್ವೀಕರಿಸಬೇಕು ಅಂತ ಬಯಸಿದ್ರೆ
ಅಸಾಧುವಲ್ಲ ಅಂತ ತಿಳಿಯುತ್ತೇನೆ. ಏನ್ ಹೇಳ್ತೀವಿ? ಮದುವೆಯ ಅಭಿಪ್ರಾಯವನ್ನು ನೀವೇನು ನೇರವಾಗಿ ಹೇಳಿಬಿಟ್ಟಿರಿ, ಆದ್ರೆ ನನಗಂತೂ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಕೇಳುವವ ನನ್ನ ಅಪ್ಪ ಒಬ್ಬರು ಇದ್ದಾರಲ್ಲ, ಅಪ್ಪನ ಅಧೀನದಲ್ಲಿ ಇರುವವಳು ನಾನು. ಆದ್ದರಿಂದ ಅಪ್ಪನ ಅಭಿಪ್ರಾಯವನ್ನು ನೀವು ಕೇಳಿ ತಿಳಿದುಕೊಂಡಿರಿ ಅಂತ ಆದ್ರೆ ಮುಂದೆ ಆಗುವಂತಹ ಕಾರ್ಯಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ. ರಾಜ ಪೋಷಾಕುಗಳನ್ನು ಧರಿಸಿದಂತಹ ನನ್ನನ್ನು ಕಂಡು ಆಕರ್ಷಿತಳಾದ ನೀನು ಒಮ್ಮೆಲೆ ಒಪ್ಪುತ್ತಾ ಇದ್ರೆ ನೀನು ಬೇಡ ಅಂತ ನಾನು ಹೇಳ್ತಿದ್ದೆ. ಹೌದೇ? ಯಾಕೆ, ಸಂಸ್ಕಾರದ ಮೌಲ್ಯಮಾಪನಲ್ಲಿ ಆಗ್ತದೆ. ಅಪ್ಪನಲ್ಲಿ ಕೇಳಬೇಕು, ಒಳ್ಳೆ ಹುಡುಗಿ ಒಳ್ಳೆ ಸಂಸ್ಕಾರವಂತಳು. ಎಲ್ಲಿ ಎಲ್ಲಿ ನಿನ್ನ ಅಪ್ಪನೇ? ಇಲ್ಲೇ ಹತ್ರದಲ್ಲಿ ಇದೆ, ಬನ್ನಿ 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 ಹೋಗುವ. ಕಾಪಾಡು, ಎಂತ ಸೆಳೆತ ಮಾರೇರೆ, ದೋಣಿ ಮೇಲೆ ಹೋಗ್ಲಿ ಅಂತ ಎಷ್ಟು ಜಲ್ಲ ಹಾಕಿ ಹೋಗ್ತಿದ್ರು, ಹೋಗುದು ಕೆಳಮುಖವೇ. ಆದ್ರೆ ಏನ್ ಮಾಡೋದು ಸ್ವಾಮಿ, ನನಗ್ ಮುಂಚಿನ ಕೂಡುವುದಿಲ್ಲ, ನನಗ್ ಕೂಡದಿದ್ರೆ ಏನಾಯ್ತು, ನನಗೊಬ್ಳು ಮಗಳಿದ್ದಾಳೆ, ಆಚೀಚೆ ಮಾಡ್ತಾಳೆ ಅಂದ್ರೆ ಬೇರೇನಲ್ಲ, ಯಾರಾದ್ರೂ ಹೊಳಿ ಬಿಡಕ್ ಬಂದ್ರೆ ಆಚೆ ಈಚೆ ಮಾಡ್ತಾಳ ಸ್ವಾಮಿ. ಆದ್ರೆ ಈಗ ನನ್ಗೆ ಸಮಸ್ಯೆ ಅದೇ ಅಲ್ಲ, ಈಗ ತುಂಬಾ ಮೋಸ ಮಾಡುವ ಜನಗಳೇ ಇರುವುದು. ಆದ್ರೆ ನಾವು ಸ್ವಲ್ಪ ಬುದ್ಧಿವಂತಿಕೆಯನ್ನು ಖರ್ಚು ಮಾಡ್ತೇವೆ, ಯಾರಾದ್ರೂ ಮೋಸ ಮಾಡುವವರು ನಮ್ಮ ದೋಣಿಯಲ್ಲಿ ಕೂತ್ರೆ ಇವ್ರು ಕೊಡ್ತಾರೋ ಇಲ್ವೋ ಅಂತೇಳಿ ಇವ್ರು ಸುಡ್ಡುಗಂಡಾಗ್ಲೇ ಗೊತ್ತಾಗ್ತದೆ. ಅಂತವ್ರು ಏನಾದ್ರೂ ಇದ್ರೆ ಅರ್ಧ ಹೊಳಿಲಿ ನಾವು ದೋಣಿಯನ್ನು ತಿರುಗಿಸಿ ಮತ್ತೆ ದಡದಿಂದ ಆಚೆ ಬಿಡುವುದಿಲ್ಲ ಸ್ವಾಮಿ. ಆದ್ರೆ ಏನ್ ಮಾಡೋದು ಹೇಳಿ. ಆದ್ರೆ ಒಂದು ವಿಷಯ, ಹರಿಯುವ ನದಿಯೆಡೆಗಾಗಿ ಹರಿಯುವ ನದಿಯೆಡೆಗಾಗಿ ತನ್ನ ದೊಡೆ ದೋಣಿಯ ನೇರಿ ಹೋಗಿ ತನ್ನ ದೊಡೆ ದೋಣಿಯ ನೇರಿ ಹೋಗಿ ಬರಲಿಲ್ಲವೆನು ತ ನೋಡುವನು ಬರಲಿಲ್ಲವೆನು ತ ನೋಡುವನು ಮತ್ತೆ ಬೇರೆ ಬೇರೆ ಏನು ತ ನೋಡುವನು ಹರಿಯುವ ನದಿಯೆಡೆಗಾಗಿ ತನ್ನ ದಳೆ ದೊಡೆಯ ನೇರಿ ಹೋಗಿ ಆದ್ರೆ ಒಂದು ಸ್ವಾಮಿ, ನಮ್ಮ ಕಸಬಲ್ಲಿ ಯಾರಿಗೂ ಹೆದರದಿದ್ರು ಬ್ರಾಹ್ಮಣರಿಗೆ ಮಾತ್ರ ಹೆದರ್ಬೇಕಾಗ್ತದೆ. ಈ ಬ್ರಾಹ್ಮಣರಿಗೆ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ದೋಣಿಯಲ್ಲಿ ಒಳ್ಳೆ ಜಾಪಿನಲ್ಲಿ ಬಂದು ಕೂತ್ಕೊಳ್ತಾರೆ, ದಡ ಮುಟ್ಟುವ ಮೊದಲೇ ಒಳ್ಳೆ ಗ್ವಾಂಕರ್ ಕಪ್ಪೆ ಹಾರಿದಾಗೆ ಹಾರಿ ಬರ್ತಾ ನಾಳೆ ಕೊಡ್ತೀನಿ ಅಂತ ಹೇಳ್ಕೊಂಡು ನೇರ ಹೋಗ್ತಾರೆ ಸ್ವಾಮಿ. ಅವ್ರಿಗೆ ಬೇಕಾಗಿ ನಾವು ಹೆದರ್ಬೇಕಾಗ್ತದೆ. ಈ ಬ್ರಾಹ್ಮಣರ ಕತೆ ಹೇಳುವಾಗ ನನಗೊಂದು 15 ದಿವಸದ ಹಿಂದೆ ನಡೆದ ಒಂದು ಕತೆ ನೆನಪಾಯಿ ಸ್ವಾಮಿ. ಒಬ್ರು ಹಳೇ ಬ್ರಾಹ್ಮಣರು ಬಂದ್ರು, ಏನು ಕೈಯಲ್ಲಿ ಒಂದು ಕೊಡೆ ಬೇರೆ ಹಿಡ್ಕೊಂಡಿದ್ರು, ಕಚ್ಚೆಲ್ಲ ಎತ್ತಿಗಟ್ಟಿದ್ರು. ಬಂದವ್ರೆ, ಅಪ್ಪ ಅಂಬಿಗ ದೋಣಿಗೆ ಎಷ್ಟು ಕೊಡಬೇಕು ಅಂತ ಕೇಳಿದ್ರು. ಹೌದು, ದೋಣಿಗೆ ಕ್ರಯ ಮಾಡಬೇಡಿ ಸ್ವಾಮಿ ಅಂತ ಹೇಳಿದೆ. ಅಲ್ಲ, ಆಚೆ ದಾಡಿಸ್ಲಿಕ್ಕೆ ಎಷ್ಟು ಕೊಡಬೇಕು ಅಂತ ಹೇಳಿದ್ರು. ಮಾಮೂಲಿ ಕೊಡಿ ಅಂತ ಹೇಳಿದೆ. ಮಾಮೂಲಿ ಕೊಡ್ಲಿಕ್ಕೆ ಆಗುವುದಿಲ್ಲ, ನಮ್ಮ ಹತ್ರ ಅಷ್ಟು ಹಣ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ದೋಣಿ ನಡೆಸಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದೆ. ಈ ಬ್ರಾಹ್ಮಣರಿಗೆ ಕೋಪ ಬಂದದ್ದೆ, ನಿನ್ ದೋಣಿ ಇಲ್ಲದೆ ಆಚೆ ಹೋಗ್ಲಿಕ್ಕೆ ಆಗ್ತದ ಇಲ್ವಾ ಕಾಣತೆ ಅಂತ ಹೇಳಿದ್ರು. ಓಲೆ ಕೊಡಿಯನ್ನು ಮಡಚಿದ್ರು, ಕಂಕಳಾಡಿಯಲ್ಲಿ ಇಟ್ಟು ಕಚ್ಚೆ ಎತ್ತಿ ಕಟ್ಟಿದ್ರು, ಹಳೇ ಮೆಟ್ಟನ್ ಕೈಲಿ ಹಿಡ್ಕೊಂಡ್ರು, ಹೊಳಿ ಕಾಲಿಟ್ರು.
ತಗೊಳ್ಳಿ, ಒಂದು ಹೆಜ್ಜೆ ಮುಂದಿಟ್ರು, ಕಾಲ್ ಗಂಟೆಗೆ ನೀರು ಬಂತು, ನಾನು ನೋಡ್ತಾ ಇದ್ದೆ. ಇನ್ನು ಸ್ವಲ್ಪ ಮುಂದೆ ಹೋದ್ರು ಸೊಂಟಕ್ಕೆ ನೀರು ಬಂತು, ಹೌದು, ಇನ್ನು ಮುಂದೆ ಹೋದ್ರು ಒಳ್ಳೆ ಎದೆಗೆ ನೀರು ಬಂತು, ನೋಡ್ತಾ ಇದ್ದೆ. ಮತ್ತೂ ಮುಂದೆ ಹೋದ್ರು ಕುತ್ತಿಗೆವರೆಗೆ ನೀರು ಬಂತು, ನೋಡ್ತಾ ಇದ್ದೆ. ಆಗ ಮಾತ್ರ ನನಗೆ ಸಮಸ್ಯೆ ಆಯ್ತು. ಇನ್ನು ಹೆಚ್ಚು ಕಮ್ಮಿ ಆದ್ರೆ ಅಯ್ಯ ಗುಳಿ ಗುಳಿ ಆಗ್ತಾರ ಅಂತ ಹೇಳ್ಕೊಂಡೆ. ದೋಣಿ ಹಗ್ಗ ಬಿಚ್ಚಿದೆ, ಅಷ್ಟೊತ್ತಿಗೆ ಅಯ್ಯ ಮುಳುಗಿ ಹೋಗಿದ್ರೆ ಅಯ್ಯ. ಅಲ್ಲೇ ನನ್ ಜಲ್ಲ ಹಾಕಿ ತಿರುಗಿ ನೋಡಿದಾಗ ಏನೋ ದೊಡ್ಡ ನಮ್ ಜಲ್ಲಕ್ಕೆ ತಡಗಿದಾಗ ಆಯ್ತು. ಹೀಗೆ ಮೇಲೆ ಎತ್ತಿ ನೋಡ್ತೇನೆ, ತಲೆ ಮೇಲೆ ಕಟ್ಟಿದಂತ ಮುಂಡಾಸ ನನ್ನ ಕೈಗೆ ಸಿಕ್ತು. ನಾಲ್ಕು ದಿವಸ ಬಿಟ್ಟು ನೋಡ್ತೇನೆ, ನಮ್ಮ ಸುಬ್ರಾಯ ಭಟ್ರ ಬೆದರಮಟ್ಟಿಯೊಳಗೆ ಇವ್ರು ಇಷ್ಟು ಸಫರ ಇದ್ದ ಬಿರಾಮುಡ್ರು ಅಷ್ಟು ತೋರಾಗಿ ಬಿದ್ದಿದ್ರು. ಹಾಗಾಗಿ ನಾನು ಬ್ರಾಹ್ಮಣರಿಗೆ ಹೆದರಬೇಕಾಗ್ತದೆ, ಆದ್ದರಿಂದ ಇದೆಲ್ಲ ಸಮಸ್ಯೆ ಬೇಡ ಅಂತ ನನ್ನ ಮಗಳನ್ನು ಕಳಿಸಿದ್ದೀನಿ ಹೊಳೆ ಬಿಡೋಕ್ಕೆ. ಇಷ್ಟೊತ್ತಾದ್ರೂ ಬರಲಿಲ್ಲಲ್ಲ, ಇವಳು ಎಲ್ಲಿ ಹೋದ್ಲು, ಎಲ್ಲಿ ಹೋದ್ಲು? ಓಹೋ, ಬಂದೇ ಬಂದೇ ಮಗಳ, ಬಂದೆಯೇನೆ ಮಗಳೇ, ಯಾರಿವ ತಂದೆಯೇನೆ ನಗಳೇ, ಯಾರಿವ ತಂದೆಯೇನೆ ನಗಳೇ, ಮಂದಿಯ ನದಿಯನು ನೈದಿಯೇ, ಮಂದಿಯ ನದಿಯನು ದಾಟಿದ ನೈದಿಯೇ, ಇದೇ ಪುರುಷನ ಕರೆ ನಂದಿಯ, ಬಂದೆಯೇನೆ ಮಗಳೇ. ಎಷ್ಟೊತ್ತಿಂದ ನಿನ್ ದಾರಿ ನಾನು ಕಾಯ್ತಾ ಇದ್ದೇನೆ, ಈಗ ಬರ್ತಿ ಈಗ ಬರ್ತಿ ಅಂತ ಹೇಳಿ. ಹೌದಪ್ಪ, ಹೌದು, ಬಿಸಿ ಬಿಸಿ ಗಂಜಿಯು ಚಟ್ನಿ ಪುಡಿ ಚಟ್ನಿ ನಾನೇ ಮಾಡಿಟ್ಟಿದ್ದೆ, ಒಟ್ಟಿಗೆ ಕೂತ್ಕೊಂಡು ಉಮ್ಮ ಅಂತ ಹೇಳಿ. ಇದ್ಯಾರು ಇದು? ಏನೇ ಏನಿದು? ಏನು ಯಾವಾಗ್ಲೂ ನೀನ್ ಒಬ್ಳೆ ಬರ್ತಾ ಇದ್ದವಳು, ಈಗ ಯಾರನ್ನ ಕರ್ಕೊಂಬಂದಿದ್ಯಲ್ಲ, ನಮ್ಮನೆಯ ಮರ್ಯಾದೆ ಏನು, ನಾವು ಏರದ ಎತ್ತರ ಏನು, ನಮ್ಮ ಅಂತಸ್ತೇನು ಏನ್, ನಾಳೆ ಯಾರಾದ್ರೂ ನೋಡಿದ್ರೆ ಏನ್ ಹೇಳಿಕ್ಕಿಲ್ಲ, ಯಾರು ಇವರು? ಯಾರು ನಿಮಗೇನು ಗಡಿಬಿಡಿಯಪ್ಪ, ವಿಚಾರಿಸ್ಬೇಕೋ ಬೇಡವೋ? ನೀವು ಬಂದಾಗಲೇ ಜೋರು ಮಾಡಿದ್ರೆ ಆರಂಭ ಮಾಡಿದಿರಲ್ಲ ಅಪ್ಪ, ಅವ್ರು ನಿಮ್ಮಲ್ಲಿ ಮಾತಾಡ್ಬೇಕಂತೆ, ನಿಮ್ಮನ್ನೇ ಕಾಣ್ಬೇಕು ಅಂತ ಬಂದದ್ದು. ಹಾಗಾದ್ರೆ ನೀನು ಒಳಗೋಗು, ಗಂಜಿ ಊಟ ಮಾಡು, ನಾನೇ ಇವ್ರತ್ರ ಬೇಕಾದ್ರೆ ಕರೀರಿಯಪ್ಪ. ಯಾರು ನಾದಿಯಳ ಜೊತೆಯಲ್ಲಿ, ಕಾರ್ಯವೇನಿದೆ ಬೇಡೆಯಲ್ಲವ, ಕಾರ್ಯವೇನಿದೆ ಹೋಗನು ಪುಂಡನ, ತೋರುವೆ ನಾಡಿನ ನಾಗರಿಕನ ತೆರ, ಕಾರ್ಯಣ ಜೊತೆಯಲ್ಲಿ ಬಂದ್ಯಾನಯ್ಯ ನೀನಿಲ್ಲಿ. ಓಯ್ ನಮಸ್ಕಾರ. ನಮಸ್ಕಾರ, ಬನ್ನಿ ಬನ್ನಿ, ನೀವು ಇಲ್ಲಿ ಕೂರಿ. ನಮ್ಮ ಹತ್ರ ಹಡಿ ಮಂಚ ಮಾತ್ರ ಇರೋದು, ನೋಡುವಾಗ ದೊಡ್ಡ ಮನೆಯ ಮನುಷ್ಯರಂಗೆ ಕಾಣ್ತಾ ಇದ್ದೀರಿ. ನಮ್ಮ ಮಗಳ ಜೊತೆಯಲ್ಲಿ ನೀವು ಬಂದಿರಿ, ಏನೋ ಮಾತಾಡ್ಲಿಕ್ಕುಂಟು ಅಂತ ಹೇಳಿದಿರಲ್ಲ, ನೀವು ಯಾರು ಅಂತ ಹೇಳಿ ಗೊತ್ತಾಗ್ಲಿಲ್ಲ. ನಮ್ಮ ಮಗಳ ಜೊತೆಯಲ್ಲಿ ನೀವು ಬರ್ಬೇಕಿದ್ರೆ ನಾವು ಹೀಗೆಲ್ಲ ಲೆಕ್ಕಾಚಾರ ಹಾಕ್ಬೇಕಾಗ್ತದೆ, ನೀವು ಪುಂಡ್ರೋ ಅಲ್ಲ ಪೋಕ್ರಿಗಳೋ ಅಥವಾ ಒಳ್ಳೆಯವರೋ ಅಂತೇಳಿ ನಮ್ಗೆ ಗೊತ್ತಾಗೋದಿಲ್ಲ. ನನ್ನ ಹತ್ರ ಮಾತಾಡುವ ಕಾರಣ ಏನು, ಆದಷ್ಟು ಬೇಗ ಹೇಳಿ, ಇಲ್ಲಿಂದ ಬೇಗ ಕಾಲ್ ಕೀಳಿ. ನಿನ್ನ ಆಕ್ಷೇಪ ತಪ್ಪಲ್ಲ, ಯಾಕಂದ್ರೆ ಒಬ್ಬ ಹೆಣ್ಣಿನ ಬೆಂಬತ್ತಿ ಬರುವವ ಪುಂಡನೋ ಪೋಕನೋ ಇರಬಹುದೇ. ಹೌದು, ಆದ್ರೆ ನಾನು ಅಂಥವನಲ್ವಯ್ಯ. ಮತ್ತೆ ಯಾರು? ಆನೆ ನಾಗರಿಯ ಜನಪ ಸಂತಾನ, ಆನೆ ನಾಗರಿಯ ಜನಪ ಸಂತನೋ, ಏನನ ದಾಶರಾಜ ಅಂತ ನಿನಗೊಂದು ಹೆಸರು ಉಂಟಂತೆ. ಹೂನ್ರಿ, ಅದನ್ವರ್ಥ ಅಂತ ನಾನು ತಿಳಿಯುತ್ತೇನೆ. ಯಾಕಂದ್ರೆ ನಮ್ಮಷ್ಟು ನಾಗರಿಕತೆಯನ್ನು ಹೊಂದಿದವರು ಬೆಸ್ತರಲ್ಲದೆ ಇದ್ರು, ಹೂನ್ರಿ, ಬೇಕು ಅಂತಾದ್ರೆ ಸಾಕಷ್ಟು ಸಂಘಟಿತರಾಗಬಲ್ಲರು. ಹೌದ್ರಿ, ಬೆಸ್ತರ ಸಂಘಟನಾ ಶಕ್ತಿಯ ಮುಂದೆ ಬೇರೆ ಯಾವ ಶಕ್ತಿಯೂ ನಿಲ್ಲುವುದಿಲ್ಲ. ಹೂನ್ರಿ, ಅಂಥವರನ್ನು ಸಂಘಟಿಸುವ ಒಬ್ಬ ನಾಯಕನಾಗಿ ನಿನ್ನ ಹೊಣೆಗಾರಿಕೆ ಸರಿ. ಹೌದ್ರಿ, ಮಗಳ ಹಿಂದೆ ಬಂದವ ಯಾರಿರಬಹುದು, ಆದ್ರೆ ಹಾಗೆ ಪುಂಡನೋ ಪೋಕನೋ ಆಗಿ ನಾನು ಬಂದವನಲ್ಲ. ಮತ್ತೆ ಯಾರ್ರಿ? ನೀನು
ಇರುವ ಈ ಹಸ್ತಿನಾವತಿಯ ದೊರೆ ನಾನು. ಓಹೋ, ಶಂತನು ಭೂಪಾಲ. ನಮಸ್ಕಾರ ರೀ ಒಡಿಯ. ಕಾರಣಾಂತರದಿಂದ ಈ ಪ್ರದೇಶಕ್ಕೆ ನಾನು ಬರಬೇಕಾಯಿತು. ಬಂದು ನನ್ನ ಕಾರ್ಯವನ್ನು ಮುಗಿಸಿದ ಮೇಲೆ ದೋಣಿ ನಡೆಸ್ತಾ ಇರುವ ನಿನ್ನ ಮಗಳನ್ನು ಕಂಡೆ. ಹಾಗಾಗಿ ಕಂಡ ನಾನು ಅವಳಲ್ಲಿ ಅನುರಕ್ತನಾದೆ, ಆಕರ್ಷಿತನಾದೆ. ಹಾಗೆ ಅವಳನ್ನು ಮಾತನಾಡಿಸಿದಾಗ ಪ್ರಸ್ತಾಪ ಮದುವೆಯದ್ದು ಬಂತು. ಮದುವೆಯಾಗ್ತೀಯ ಅಂತ ಕೇಳಿದ್ರೆ ಅಪ್ಪನಲ್ಲಿ ಕೇಳಬೇಕು ಎಂಬ ಒಳ್ಳೆಯ ಸಂಸ್ಕಾರದ ಮಾತನ್ನಾಡಿದ್ಲು. ನನ್ನ ಮಗಳ್ರಿ ಅವಳು. ಹಾಗೆ ಹೆಣ್ಣಿನ ಅಪ್ಪನಾದ ನಿನ್ನಲ್ಲಿ ಕನ್ಯಾರ್ಥಿಯಾಗಿ ನಾನು ಬಂದವನು. ಹೇಗೆ ಹಸ್ತಿನಾವತಿ ಅರಮನೆಗೆ ಸೊಸೆಯಾಗಿ ನಿನ್ನ ಮಗಳನ್ನು ಕೊಡಬಹುದೇ? ಯಾರಿಗ್ರೇ? ನನಗೆ. ನಿಮಗ? ಹೌದು. ಮದುವೆ ಪ್ರಾಯದ ಸುಧನ ಒಂದೇ ಸುಧತಿಯನು ಮಾಡ್ಕೊಳ್ಬಾರದು. ನಿಮ್ ಬಗ್ಗೆ ನಾನು ಕೇಳಿ ತಿಳಿದಿದ್ದೇನೆ. ಯಾಕಂದ್ರೆ ನಮ್ ರಾಜ್ಯದ ಒಡೆಯರ್ ನೀವು. ನಿಮ್ಗೆ ಮೊದಲೊಂದು ಮದುವೆ ಆಗಿದೆ, ಅದರಲ್ಲಿ ಒಬ್ಬ ಪ್ರಾಯ ಪ್ರಬುದ್ಧನಾದ ಮಗ ಇದ್ದಾನೆ ಅಂತ ನಾನು ಕೇಳಿದೆ. ವಿದ್ಯಾಭ್ಯಾಸಕ್ಕೆ ಹೋಗಿದ್ದಾನೆ. ಹೌದು. ಈಗ ನಮ್ಮನೆ ಹೆಣ್ಣು ನಿಮ್ಮನೆ ಕೊಡಬೇಕು ಅಂತ ನೀವು ಕೇಳ್ತೀರಿ. ಈಗ ನಾನು ನನ್ನ ಮಗಳನ್ನು ಯಾರಿಗಂತ ಕೊಡುವುದು? ನಿಮಗೋ ಅಥವಾ ನಿಮ್ ಮಗನಿಗೋ? ನನ್ಗೆ ಸಮಸ್ಯೆ ಅದಾಯ್ತಲ್ಲ. ಈಗ ಪ್ರಾಯ ಸಮರ್ಥನಾದಂತಹ ಮಗನನ್ನು ಹೊಂದಿರುವ ತಂದೆಯೊಬ್ಬ ಹೆಣ್ಣನ್ನು ಕೇಳ್ತಾನೆ ಅಂತಾದ್ರೆ ಯಾವ ಕನ್ಯಾಪಿತೃವು ಕಲ್ಪಿಸುವುದು ಮಗನಿಗೆ ಹೆಣ್ಣು ಕೇಳ್ತಾ ಇದ್ದಾರೆ ಅಂತ? ಹೌದು. ಆದ್ರೆ ನಾನು ಮಗನಿಗಾಗಿ ಅಲ್ಲ, ಮತ್ತೆ ನನಗಾಗಿ ನನ್ನ ಪಟ್ಟದ ರಾಣಿಯಾಗಿ ಅವಳನ್ನು ಸ್ವೀಕರಿಸುವುದಕ್ಕೆ ಕೇಳ್ತಾ ಇದ್ದೇನಪ್ಪ. ಓಹೋ, ಎಂತ ಹುಚ್ಚು ಮಾತಾಡ್ತೀರಿ ನೀವು. ಯಾಕೆ? ನಿಮ್ಮ ಯೋಗ್ಯತೆ ಏನು, ನಮ್ಮ ಯೋಗ್ಯತೆ ಏನು? ಈಗ ನನ್ಗೆ ಸಮಸ್ಯೆ ಅದಾದದಲ್ಲ. ಈಗ ನಮ್ಮ ಮಾತಿನ ಪ್ರಕಾರ ನನ್ನ ಮಗಳನ್ನು ನಿಮ್ಗೆ ಮದುವೆ ಮಾಡಿ ಕೊಟ್ಟೆ ಅಂತ ಇಟ್ಕೊಳ್ಳುವ. ಈಗ ನಾಳೆಯಿಂದ ನಿಮ್ಗೆ ಅದರಲ್ಲಿ ಮಕ್ಳು ಹುಟ್ಟುತ್ತಾರ ಅಂತ ಇಟ್ಕೊಳ್ಳುವ. ಈಗ ಮದುವೆ ಮಾಡಿ ಕೊಡ್ಲಿಲ್ಲ, ಮದುವೆ ಆಗ್ಲಿಲ್ಲ, ಆಯ್ತು ಅಂತಾದ್ರೆ ಇಟ್ಟು ಅಂತ ಇಟ್ಕೊಳ್ಳುವ. ಆದ್ರೆ ಅದರಲ್ಲಿ ನಾಲ್ಕೈದು ಮಕ್ಕಳು ಹುಟ್ಟಿದ್ರೆ ನಿಮ್ಮ ರಾಜ್ಯದ ಪಟ್ಟವನ್ನು ನಮ್ಮ ಮೊಮ್ಮಕ್ಕಳಿಗೆ ಕೊಡ್ತಿರೋ ಅಲ್ಲ, ನಿಮ್ ಮೊದಲ ಹೆಂಡತಿಯ ಮಗನಿಗೆ ಕೊಡ್ತಿರೋ? ಈ ನನ್ನ ಮಗಳನ್ನು ಯಾರಿಗಂತ ನೀವು ಕೊಡುವುದು? ಅದು ಸಮಸ್ಯೆ ಬೇಕು. ಲೋಕಜ್ಞಾನ ಸಾಲದೆ ಇದ್ದ ಒಬ್ಬ ಸಾಮಾನ್ಯ ಬೆಸ್ತ ನೀನು, ಹಾಗಾಗಿ ನಿನ್ನ ಈ ಪ್ರಶ್ನೆ ಸಾಧುವಾದದ್ದೇ. ಆದರೆ ಚಂದ್ರವಂಶದ ಪರಂಪರೆ ಏನು? ಏನು? ಜ್ಯೇಷ್ಠ ಸುಕುಮಾರನಿಗೆ ಮಾತ್ರ ಅಧಿಕಾರ. ನಿನ್ನ ಮಗಳಲ್ಲಿ ನನಗೆ ನಾಲ್ಕೈದು ಮಕ್ಕಳು ಹುಟ್ಟಿದ್ರು ಯಾರೂ ಹಸ್ತಿನಾವತಿಯ ಸಿಂಹವಿಷ್ಟರವನ್ನೇರುವ ಅರ್ಹತೆಯನ್ನು ಹೊಂದುವುದಿಲ್ಲ. ಅದು ಈಗಾಗಲೇ ನನ್ನ ಮಗನಾದಂತಹ ದೇವವ್ರತನಿಗೆ ಮೀಸಲಾದದ್ದು. ನೀನು ಆ ವಿಚಾರದಲ್ಲಿ ಯೋಚಿಸುವುದು ಬೇಡ. ನಿನ್ನ ಮಗಳಿಗೋ ಮಗಳ ಮಕ್ಕಳಿಗೋ ಯಾವ ತೊಂದರೆಯೂ ಆಗದೇ ಇದ್ದ ಹಾಗೆ ರಾಣಿವಾಸದಲ್ಲಿ ಇರಿಸಿ ನೋಡಿಕೊಳ್ತೇನೆ. ಆದ್ರೂ ಈ ಪ್ರಾಯದಲ್ಲಿ ನಿಮ್ಗೆ ಹೆಣ್ಣು ಹುಚ್ಚು ಹೋಗ್ಲಿಲ್ಲ? ನೋಡಿ, ನಾನೊಂದು ಮಾತು ಹೇಳ, ನನ್ನ ಮೊಮ್ಮಕ್ಕಳಿಗೆ ನಿಮ್ಮ ರಾಜ್ಯದ ಪಟ್ಟ ಸಿಗುದಿದ್ರೆ ಮಾತ್ರ ನಾನು ನನ್ನ ಮಗಳನ್ನು ನಿಮಗೆ ಕೊಡ್ತೇನೆ. ಇಲ್ಲದ್ರೆ ನಿಮ್ಮ ನಮ್ಮ ವ್ಯವಹಾರ ಸರಿಯಾಗುವುದಿಲ್ಲ. ಸುಮ್ಮನೆ ನೀವು ಚರ್ಚೆ ಮಾಡುದು, ಚೊರೆ ಮಾಡುದು ಬೇಡ. ಆದಷ್ಟು ಬೇಗ ಇಲ್ಲಿಂದ ಮನೆಗೆ ಹೋಗುದು ಒಳ್ಳೇದು. ಯಾರನ್ನು ಹೇಗೆ ನಾವು ನೋಡಬೇಕು, ಯಾರ ಬಗ್ಗೆ ಎಂತಹ ಭಾವನೆಯನ್ನು ಇರಿಸಿಕೊಳ್ಳಬೇಕು, ಅದಕ್ಕಿಂತ ವಿಶೇಷವಾದ ಕಲ್ಪನೆಯನ್ನು ಮಾಡಿದರೆ ಆಶಾಭಂಗ ಆಗ್ತದೆ. ನನಗಾದದ್ದು ಅದೇ. ಹಸ್ತಿನಾವತಿಯ ಸಾಮ್ರಾಜ್ಯದ ಕೊಡುಗೆ ಅಲ್ಲದೆ ಇದ್ರು ಹಸ್ತಿನಾವತಿಯ ಸಮ್ರಾಟನ ಉಪಪತ್ನಿಯಾಗಿ ಆದರೂ ಇರುವಂತಹ ಸುಯೋಗ ಲಭಿಸ್ತದೆ ಅಂತಾದ್ರೆ ಈ ಬೆಸ್ತ ಯಾಕೆ ಕೊಡಲಾರ ಅಂತ ನಾನು ಯೋಚಿಸಿದ್ದೆ. ಕೊಡ್ತಾನೆ ಅಂತ ಪ್ರತೀಕ್ಷೆಯೂ ನಮಗಿತ್ತು. ಹೀಗೆ ಹೇಳಿಬಿಟ್ಟನಲ್ಲ. ಆದರೆ ಮಾನಸಿಕವಾಗಿ ನನ್ನನ್ನು ನಾನು ಅವಳಿಗೆ ಮಾರಿ ಆಗಿದೆ. ಅವಳನ್ನು ಬಿಡುವುದಕ್ಕೂ ಅಲ್ಲ, ಆದರೆ ಕೇವಲ ಹೆಣ್ಣೊಬ್ಬಳ ದೈಹಿಕವಾದಂತಹ ಸುಖವನ್ನು ಪಡೆಯುವುದಕ್ಕಾಗಿ. ನನ್ನ ಮಗ ದೇವವ್ರತನಿಗೆ ಸಿಗಬೇಕಾದಂತಹ ಹಸ್ತಿನಾವತಿಯ ಸಿಂಹಾಸನವನ್ನು ಇಲ್ಲವಾಗಿಸಲೇ ಪವಿತ್ರವಾದಂತಹ ಚಂದ್ರವಂಶದ ಪರಂಪರೆ ಏನಿದೆಯೋ ಅದಕ್ಕೆ ಅಪಚಾರ ಎಸಗಲೇ ನಮ್ಮ ಶಶಿವಂಶದ ಧವಳ ಕೀರ್ತಿಗೆ ಒಂದು ಕಪ್ಪು ಚುಕ್ಕೆ ನೀಡಬಹುದೇ? ಛೇ, ಕೂಡದು. ಅದೂ ಸರಿಯಲ್ಲ, ಇದನ್ನು ಬಿಡುವುದಕ್ಕಾಗುವುದಿಲ್ಲ. ಏನ್ ಮಾಡೋಣ? ಅಯ್ಯೋ, ಕಂದರನ ನುಡಿಗೆ ಹೇಳಿದರ ನಿಪ ನಂದು ಮನದಳು ಪುರಗೆ ತೆರಳೇ
ಮೈಮನದ ಪಾಪ ನಿವಾಸಹಾರಿಣಿಯಾದ ಹರಿಪಾದ ನಖದ ಶಿಖದಿಂದ ಹರಿದು ಬಂದ ಪರಮ ಪಾವನೆಯಾದ ಭಗೀರಥಿಯ ಸುತನೆಂದೆಣಿಸಿ ಆ ತಾಯಿಯಿಂದಲೇ ಆಶೀರ್ವಾದವನ್ನು ಪಡೆದು ಸಕಲ ವಿದ್ಯೆಯನ್ನು ಅಭ್ಯಾಸಿಸುವುದಕ್ಕಾಗಿ ಪರಶುರಾಮರಲ್ಲಿಗೆ ತೆರಳಿದವ ನಾನು. ಪರಶುರಾಮರಿಂದ ಶಸ್ತ್ರ, ದೇವಗುರು ಬೃಹಸ್ಪತಿಗಳಿಂದ ಶಾಸ್ತ್ರ, ಅಸುರಗುರು ಶುಕ್ರರಿಂದ ರಾಜನೀತಿಯನ್ನು ಅಭ್ಯಾಸಿಸಿಕೊಂಡೆ. ಹೀಗೆ ಸಕಲ ವಿದ್ಯೆಯನ್ನು ಆರ್ತಿಸಿಕೊಂಡಂತಹ ನಾನು ಗುರು ನಿರೂಪಣೆಯಂತೆ ಅವರ ಆಶೀರ್ವಾದಕ್ಕೆ ತಲೆಯೊಡ್ಡಿ ಅರಮನೆಗೆ ಹೋಗಬೇಕು, ತಂದೆಯವರನ್ನು ಕಾಣಬೇಕು ಎಂಬ ಉತ್ಸುಕತೆಯಿಂದ ಹೊರಟು ಬಂದಿದ್ದೇನೆ. ಬರಬರುತ್ತಾ ಸುಂಡಾಲ ನಗರದ ಈ ರಾಜಬೀದಿಯನ್ನು ಕಾಣುತ್ತಿದ್ದಂತೆ ಯಾಕೆ ಹೀಗಾಯಿತು? ಎಲ್ಲಿ ನೋಡಿದರಲ್ಲಿ ಸ್ಮಶಾನ ಶಾಂತಿ, ಗೂಬೆಗತ್ತಲೆ ಈ ನಾಡಿನಲ್ಲಿ ತುಂಬಿಕೊಂಡಿದೆ. ಅದೆಷ್ಟೋ ರಾಜಭಟರು ಅಲ್ಲ ನಮ್ಮ ಪ್ರಜೆಗಳು ತಮ್ಮ ತಮ್ಮ ಕಾರ್ಯದಲ್ಲಿ ಈ ಹೊತ್ತು ತೊಡಗಬೇಕಾಗಿತ್ತು ಅಂತಿರುವಾಗ ಇಂತಹ ಸ್ಮಶಾನ ಶಾಂತಿ ಯಾಕೆ ತುಂಬಿತೋ ತಿಳಿಯದಾಗಿ ಹೋಯಿತು. ಓಹೋ, ಮಂತ್ರಿಗಳಲ್ಲಿ ವಿಚಾರಿಸಿದಾಗ ವಿಚಾರ ತಿಳಿಯಿತು. ರಾಜಕಾರಣವನ್ನು ತೊರೆದು ಶೋಕಾಗಾರದಲ್ಲಿ ತಂದೆಯವರು ಇದ್ದಾರೆ ಎಂಬುದಾಗಿ ಅವರನ್ನು ವಿಚಾರಿಸುವುದಕ್ಕಾಗಿ ಅಲ್ಲಿಗೆ ಹೋಗ್ತೇನೆ. ಚಂದ್ರಕೋಲ ದೀಪಕನೆ ಪಂದೆಯ ಚಂದ್ರಕೋಲ ದೀಪಕನೆ ಪಂದೆಯ ಕಂದನಿನ್ನನು ಕಂಡು ಕಂದನಿನ್ನನು ಕಂಡು ಮನಗೆ ಅಂದವ ನಂದನವನು ಅಪ್ಪ. ಮಗನೇ ದೇವವ್ರತ, ತಮ್ಮ ದಿವ್ಯ ಚರಣಾರವಿಂದಗಳಿಗೆ ನಿಮ್ಮ ಮಗನ ಸಾಷ್ಟಾಂಗ ಪ್ರಣಾಮಗಳಪ್ಪ. ಶ್ರೇಯೋಸ್ತು ಮಗನೇ. ಅಪ್ಪ, ಪರಮಾನಂದ ತುಂದಿಲ ಅಂತ ಕರ್ಣನಾದೆ. ಹಲವು ಕಾಲ ನಿನ್ನನ್ನು ಅಗಲಿದ್ದೆ ಮಗನೇ. ಅಭ್ಯಾಸವನ್ನು ಮಾಡುವುದಕ್ಕಾಗಿ ಗುರುವಿನ ಆಶ್ರಮಕ್ಕೆ ಹೋದಂತಹ ನೀನು ಬರುವಲ್ಲಿ ಅನಕ ಚಾತಕ ಪಕ್ಷಿಯಂತೆ ಕಾಯುತ್ತಾ ಇದ್ದವನು ನಾನು. ಓಹೋ, ವಿದ್ಯಾಬುದ್ಧಿ ಸಂಪನ್ನನಾಗಿ ಬಂದಂತಹ ಮಗನನ್ನು ಕಂಡಾಗ ಯಾವೊಬ್ಬ ತಂದೆಯಾದರೂ ತನ್ನಲ್ಲಿರುವಂತಹ ಪಿತೃತ್ವದ ಸಾರ್ಥಕ್ಯವನ್ನು ಅನುಭವಿಸ್ತಾನೆ. ಆ ಅನುಭವ ನನಗೀಗಾಗಿ ಹೋಯಿತು. ಬಂದಯ ಶಶಿವಂಶ, ಪವಿತ್ರವಾದಂತಹ ಈ ಶಶಿವಂಶದ ಶರಧಿಗೆ ಪ್ರತಿ ಚಂದ್ರ, ಚಂದ್ರನಿಗೂ ಸಮುದ್ರಕ್ಕೂ ಬಹಳ ಹತ್ತಿರವಾದಂತಹ ಒಂದು ನಂಟು. ಸಮುದ್ರ ಉಕ್ಕೇರಿದರೆ ಚಂದ್ರ ಪೂರ್ಣ ಪ್ರಕಾಶದಿಂದ ಬೆಳಗುತ್ತಾನೆ, ಚಂದ್ರ ಕುಂದಿದ್ರೆ ಸಮುದ್ರ ತಗ್ಗುತ್ತದೆ. ಸರಿ, ಹಾಗಂತ ಚಂದ್ರನನ್ನು ಅವಲಂಬಿಸಿ ಸಮುದ್ರ ಇರುವುದು ಇಲ್ಲ. ಚಂದ್ರನಿಗೆ ರಾಹು ಅಡ್ಡ ಬಂದಾಗ ಸಮುದ್ರ ಬೊಬ್ಬಿಟ್ಟಿತೆ ಅಲ್ಲ, ಸಮುದ್ರವನ್ನು ಮುನಿಯೊಬ್ಬ ಆಪೋಷಣೆ ಮಾಡಿದಾಗ ಚಂದ್ರ ಸೂತಕಾಚರಣೆ ಮಾಡಿದನೆ ಇಲ್ಲ. ಅವಿನಾಭಾವ ಸಂಬಂಧ ಅಲ್ಲದೆ ಇದ್ರು ಅಂತಹ ಒಂದು ಸಂಬಂಧ ಇದ್ದೇ ಇದೆ. ಪವಿತ್ರವಾದಂತಹ ನಮ್ಮ ಈ ಶಶಿವಂಶವೆಂಬ ಸಾಗರಕ್ಕೆ ಪ್ರತಿ ಚಂದ್ರನಾದ ನೀನು ವಿದ್ಯಾಬುದ್ಧಿ ಸಂಪನ್ನನಾಗಿ ಬಂದಾಗ ಪರಮಾನಂದವಾಯಿತು ಮಗನೇ. ಶಸ್ತ್ರಶಾಸ್ತ್ರಾದಿ ಸಕಲ ವಿದ್ಯೆಗಳನ್ನು ಕಲಿತೆಯಲ್ಲ, ನಮ್ಮ ವಂಶದ ಕೀರ್ತಿಯನ್ನು ಬೆಳಗುವುದಕ್ಕೆ ನೀನೊಬ್ಬ ಕುಲಕ್ಕೆ ರತ್ನ ಸಾಕು ಮಗನೇ. ಅಪ್ಪಯ್ಯ, ಚೌಷಷ್ಠಿ ವಿದ್ಯೆಗಳನ್ನು ಅಭ್ಯಾಸಿಸಿದಂತಹ ನಾನು ನಿಮ್ಮ ಪೂರ್ಣಾಶೀರ್ವಾದಕ್ಕೆ ತಲೆಯೊಡ್ಡಬೇಕು ಎಂಬ ಉದ್ದೇಶವನ್ನಿಟ್ಟುಕೊಂಡು ಅರಮನೆಗೆ ಆತುರದಿಂದ ಆಗಮಿಸಿದೆನಪ್ಪ. ಎಲ್ಲಿ ನೋಡಿದರಲ್ಲಿ ನಮ್ಮ ಈ ಅರಮನೆ ಈ ರೀತಿಯಾಗಿ ಕಂಡಿತು ಎಂಬುದಾಗಿ ನಾನೆಣಿಸಿರಲಿಲ್ಲ. ಆದ್ರೆ ನಿಮ್ಮನ್ನು ಕಾಣುತ್ತಿದ್ದೇನೆ, ಏನಪ್ಪ ಇದು? ನಗದೆ ನಗುತಿಗುದೆ ಕೇತಾತನೆ ದುಗುಡ ಗೋಜದೆ ಸದ್ಯದೆ ಅನದಲೆ ಮಗನಿಗೊಂಚಿಸಬೇಡ ಪೇಳು ಮಗಳೇ ನೋಡಿದ ಅಪ್ಪ. ಮಗನೇ, ಬಂದ ಆ ಹೊತ್ತಿನಿಂದ ನಿಮ್ಮನ್ನು ನಾನು ನೋಡ್ತಾ ಇದ್ದೇನೆ. ಯಾಕಪ್ಪ ಹೀಗೆ? ಮಗನೆಂಬ ಮಮತೆಯಿಂದ
ನೀವು ಆಡಬೇಕಾದಂತಹ ಮಾತುಗಳು ಮೌನವಾಗುತ್ತಿದೆಯೋ ಎಂಬಂತೆ ನನಗೆ ಭಾಸವಾಗುತ್ತಾ ಇದೆ. ಅಪ್ಪ, ಮತ್ತೊಬ್ಬನು ನಕ್ಕಾಗ ಸ್ವಾಭಾವಿಕವಾಗಿ ಇನ್ನೊಬ್ಬನಿಗೆ ನಗು ಬರುವುದಕ್ಕೆ ಸಾಧ್ಯವಿದೆ. ಅಂತಹ ಒಂದು ವ್ಯವಸ್ಥೆ ಇಲ್ಲೇನೂ ಆದದ್ದಿಲ್ಲ. ಮನದಾಳದಲ್ಲಿ ಯಾವುದೋ ಒಂದು ದುಗುಳ ದುಮ್ಮಾನವನ್ನು ಬಚ್ಚಿಟ್ಟುಕೊಂಡು ನೀವು ಅದನ್ನು ನನ್ನಲ್ಲಿ ತೋರ್ಪಡಿಸುವುದಕ್ಕೆ ಇವತ್ತು ಯಾಕೋ ಸಂಕೋಚವನ್ನು ಪಡ್ತಾ ಇದ್ದೀರಿ. ನಗದೆ ನಗುವ ಕಾರಣವೇನೆಂಬುದನ್ನು ನಾನು ಅರಿಯದಾಗಿ ಹೋದೆ. ನಿಮ್ಮ ಪುತ್ರನಲ್ಲಿ ನಿಮಗಾಗಿರುವಂತಹ ಯಾವ ಆ ಸಂಕಟದ ವಿಷಯವಾಗಿರಲಿ, ನಿಮ್ಮಲ್ಲಿರುವಂತಹ ಗೌಪ್ಯದ ಯಾವುದೇ ಒಂದು ವಿಷಯವೇ ಇರಲಿ, ಬಾಯಿ ಬಿಚ್ಚಿ ಹೇಳಬೇಕಪ್ಪ. ಅಂಗಲಾಚಿ ಕೈ ಜೋಡಿಸಿ ನಿಮ್ಮಲ್ಲಿ ಇದೋ ಬೇಡ್ತಾ ಇದ್ದೇನೆ. ನಿಮ್ಮ ದುಃಖಕ್ಕೆ ಯಾರು ಕಾರಣ, ಏನು ಕಾರಣ, ಯಾವುದು ವಿಷಯ ಹೇಳಬಹುದೇ ನನ್ನಲ್ಲಿ? ನಗು ಬಲವಂತದಿಂದ ಬರುವುದಲ್ಲ. ಬಲವಂತದಿಂದ ಒಬ್ಬ ನಕ್ಕ ಅಂತಾದ್ರೆ ಅದು ಬಲವಂತದ ನಗು ಅಂತ ನೋಡುವಾಗಲೇ ಗೊತ್ತಾಗುತ್ತದೆ. ಹಾಗೆ ನಿಮ್ಮ ಸ್ಥಿತಿ ಆಯ್ತಲ್ಲಪ್ಪ. ಅಂತರಂಗದಲ್ಲಿ ನಾನು ನಗುತ್ತಿಲ್ಲ ಮಗನೇ. ಚಂದ್ರವಂಶದ ಭವಿಷ್ಯದ ಆಶಾಕಿರಣ ನೀನು. ನಿನ್ನ ವಿಚಾರವಾಗಿಯೇ ನಾನು ಯೋಚಿಸ್ತಾ ಇರೋದು. ನನ್ನ ಬಗ್ಗೆ? ಹೌದಪ್ಪ. ಏನಪ್ಪ ಅದು? ಮನುಷ್ಯ ಹಿಂದೆ ಮುಂದೆ ಎಡ ಬಲಗಳಲ್ಲಿ ತಂದೆ ತಾಯಿ ಅಣ್ಣ ತಮ್ಮಂದಿರನ್ನು ಹೊಂದಿರಬೇಕಿದ್ರೆ ಭಾಗ್ಯ ವಿಶೇಷ ಬೇಕು. ಸರಿ, ನಾಳೆ ನನ್ನಿಂದ ನಂತರಕ್ಕೆ ಈ ಹಸ್ತಿನೆಯ ಸಿಂಹವಿಷ್ಟರವನ್ನೇರಿ ರಾಜಕೀಯ ಸೂತ್ರವನ್ನು ಕೈಯಲ್ಲಿ ಹಿಡಿಯುವುದಕ್ಕಿರುವವನೇನು. ಆವಾಗ ನಿನಗೊಬ್ಬ ಬೆಂಗಾವಲಾಗಿ, ನಿನ್ನ ಅಂಗರಕ್ಷಕನಾಗಿ ನಿನಗೊಬ್ಬ ತಮ್ಮ ಬೇಕಿತ್ತು, ಆ ಅವಕಾಶ ಇಲ್ವಲ್ಲ ಅಂತ ದುಃಖಿಸಿದೆ. ಮನದ ಶೋಕಾಂಬುದಿ ಏನೆಂಬುದು ಈಗ ನನಗೆ ಅರ್ಥವಾಯಿತು. ತೊಳೆದು ಕಳೆ ಮನದ ದುಗುಡವ ನೀನು ಮಗನೇ. ನಿನಗೆ ತಮ್ಮ ಒಬ್ಬ ಬೇಕಾಯಿತು ಅಂತ ನಿಮ್ಮ ಮನದ ಅಭಿಪ್ರಾಯವಲ್ಲ ಮಗನೇ. ನಿನಗೊಬ್ಬಳು ಅಮ್ಮ ಬೇಕಾಯಿತು ಅಂತ ಹೇಳ್ತೀರಿ ಅಂತ ನನಗೀಗ ಸ್ಪಷ್ಟವಾಗಿ ಅರ್ಥವಾಯ್ತಪ್ಪ. ಪರಮ ಪಾವನೆಯಾದಂತಹ ನನ್ನ ಮಾತೆ ಗಂಗಾ ಭವಾನಿಯಿಂದ ನೀವು ದೂರವಾಗಿದ್ದು ಅದೆಷ್ಟೋ ಸಮಯಗಳೇ ಆಗಿ ಹೋದವು. ಅಂತಿರುವಾಗ ಮತ್ತೆ ನಿಮಗೊಬ್ಬಳು ಹೆಂಡತಿ ಬೇಕು ಎನ್ನುವಂತಹ ವಿಚಾರದಲ್ಲಿ ಮನ ಮಾಡಿದ್ದೀರಿ ಅಂತ ನಿಮ್ಮ ಮಾತು ಸ್ಪಷ್ಟವಾಗಿ ಸಾರ್ತಾ ಇದೆ. ಈ ವಿಷಯವಾಗಿ ಯೋಚಿಸಬೇಡಿ. ಯಾರನ್ನು ನೀವು ಬಯಸಿದ್ದೀರೋ, ಎಲ್ಲಿಯ ತರುಣಿಯೋ, ಆಕೆಯನ್ನು ಕರೆತಂದು ತಮಗೆ ವಿವಾಹ ಮಾಡುವಲ್ಲಿ ನಾನು ಮುಂದುವರಿಯುತ್ತೇನೆ. ಈ ಬಗ್ಗೆ ಯೋಚನೆಯನ್ನು ಬಿಡಿಯಪ್ಪ ಬಿಡಿ. ತಂದೆಯನ್ನು ಎಷ್ಟು ಒತ್ತಾಯಿಸಿದ್ರು ಏನು ಯಾವುದು ಯಾಕೆಂಬಂತ ವಿಚಾರವನ್ನು ಹೇಳಲಿಲ್ಲ. ಮಂತ್ರಿಗಳಿಂದ ಸಕಲ ವಿಷಯವನ್ನು ತಿಳಿದುಕೊಂಡೆ. ಯಾಕೆ, ಈ ಕ್ಷಣವೇ ಗಂಗಾ ತೀರಕ್ಕೆ ತೆರಳುತ್ತೇನಂತೆ. ತಾಯೆ ನೀ ಸತ್ಯವತಿಯೇ, ತಾಯೆ ನೀ ಸತ್ಯವತಿಯೇ, ಗುರುಕುಲದ ರಾಯ ಬಯದಿಯುವುದು ನಿಜವೇ, ಗುರುಕುಲದ ರಾಯ ಬಯದಿಯುವುದು ನಿಜವೇ. ಬದಿಯಲಿ ಬಳಲಿರುವ ಕಾಯ ರಕ್ಷಿತು ದಯದಲ್ಲಿ ತಾಯೇ. ಅಮ್ಮ, ಈ ಮಾತು ಕೇಳಿದಾಗ ನಿನಗೆ ಆಶ್ಚರ್ಯವಾಗಿರಬಹುದು. ಹೌದು, ಯಾರೋ ಒಬ್ಬ ಅಪರಿಚಿತನು ಬಂದು ನಿನ್ನನ್ನು ಈ ರೀತಿಯಾಗಿ ಮಾತನಾಡಿಸ್ತಾನೆ ಅಂತ ನೀನು ತಿಳಿದುಕೊಳ್ಳಬಾರದು. ಯಾಕಂದ್ರೆ ನಮ್ಮ ಮಂತ್ರಿಗಳಿಂದಲೇ ನಿನ್ನ ಸಕಲ ವಿಚಾರವನ್ನು ನಾನು ತಿಳಿದವನಾಗಿದ್ದೇನೆ. ನಿನ್ನಲ್ಲೊಂದು ವಿಷಯವನ್ನು ಕೇಳಬೇಕು ಅಂತಿದ್ದೇನೆ. ಏನೋ ಅಂತ ವಿಷಯ? ದಾಶರಾಜ ಅಂಬಿಗರೊಡೆಯ ಕಂದರನ ಸುತೆ ನೀನು ತಾನೇ? ಹಾ, ಖಂಡಿತ. ಸರಿ, ಹಾಗಾದ್ರೆ ನಮ್ಮ ಮಂತ್ರಿಗಳು ಹೇಳಿದಂತ ಮಾತು ನಿಜವೇ ಆಯಿತು. ನಿನ್ನಲ್ಲೊಂದು ವಿಷಯ ತಾಯಿ. ಏನು? ಇಂದಿಗೆ ಕೆಲವಾರು ದಿವಸಕ್ಕೆ ಮೊದಲು ಇಲ್ಲಿಗೆ ಹಸ್ತಿನೆಯ ಪ್ರಭುವೆನಿಸಿಕೊಂಡಿರುವಂತಹ ಶಂತನು ಚಕ್ರವರ್ತಿಗಳು ಬಂದದ್ದೇನೋ ಸತ್ಯವೇ? ಹೌದು. ನಿನ್ನಲ್ಲೇನೋ ತನ್ನ ಮನದಿಂಗಿತವನ್ನು ಕೇಳಿಕೊಂಡರಂತೆ. ಹೌದೇನಮ್ಮ? ಹೇಳಿದ್ರು. ಏನಂದೆ ನೀನು? ಕೇಳುವವರು ನನ್ನ ಅಪ್ಪ ಇದ್ದಾರೆ, ವಿಚಾರಿಸಿ ಅಂದೆ. ಹಾಗಾದ್ರೆ ನಿಮ್ಮ ತಂದೆ ಬಳಿಯವರೆಗೂ ನಮ್ಮ ತಂದೆಯವರು ಬಂದಿದ್ದಾರೆ ಎಂದಾಯ್ತಲ್ಲ. ಬಂದದ್ದು ಸತ್ಯ. ಬಂದಂತಹ ನನ್ನ ಪಿತಾಮಹನಲ್ಲಿ ನಿನ್ನ ಪಿತೃಶ್ರೀಯವರು ಏನನ್ನಾಡಿದ್ದಾರೆ ಅಂತ ಆದ್ರೂ ತಿಳಿಯಿತೇ?
ಅವರು ಏನು ಮಾತಾಡಿದ್ರು ಅಂತ ನನಗೆ ಅರ್ಥ ಆಗ್ಲಿಲ್ಲ. ಹಾಗಾದ್ರೆ ನಿನ್ನ ತಂದೆಯನ್ನೇ ಕಾಣಬೇಕೆನ್ನುವ ಉದ್ದೇಶದಿಂದ ನಾನು ಬಂದವನಾಗಿದ್ದೇನೆ. ದಯವಿಟ್ಟು ಆತನ ಭೇಟಿಯನ್ನೊಮ್ಮೆ ನನಗೆ ಮಾಡಿಸುವೆಯಾ ತಾಯಿ? ಅಷ್ಟಕ್ಕೆ ಯೋಚನೆ ಮಾಡಿಕೊಳ್ಬೇಕು, ನನ್ನ ಜೊತೆಯಲ್ಲೇ ಬನ್ನಿ ಕರೆಕೊಂಡು ಹೋಗೋಣ. ಅಯ್ಯ ನಮಸ್ಕಾರ. ನಮಸ್ಕಾರ. ನಮಸ್ಕಾರಕ್ಕೆ ಪ್ರತಿ ನಮಸ್ಕಾರ. ಯಾರು ಅಂತೇಳಿ ಗೊತ್ತಾಗ್ಲಿಲ್ಲ. ಇಲ್ಲಿ ಬರುವುದಕ್ಕೆ ಕಾರಣ ಏನು? ದಾಸರಾಜ ಅಂದ್ರೆ ನಾನೇ. ನಿನ್ನಲ್ಲೇ ಕೆಲಸದಿಂದ ಬಂದಿದ್ದೇನೆ. ಏನು ಕಂದರ ನಾನು ಕಂಡು ಮುಡಿದಂದ ಕಂದರ ನಾನು ಕಂಡು ಮಡಿದಂದ ನವೋಗ್ಯ ಮಡಿದಂದ ನವೋಗ್ಯ ಕುಂದೇನೋ ಸುದಯ್ಯ ಅಸ್ತಿನ ಪುರಿಗೆ ಕುಂದೇನೋ ಸದಯ್ಯ ಅಸ್ತಿನ ಪುರಿಗೆ ಚಂದಿರ ನಯದೇ ಕೆಳಗಿಂದ ಅಳಗೋದ ಚಂದಿರ ನಯದೇಳ್ಗೆ ಅವಳಿಂದ ಅಳಗೋದ ಚಂದದಿಂದ ಗೇಯ ಇಡದಿ ನಲಿದ ಚಂದಿರ ದೇಳ್ಗೆ ಅವಳಿಂದ ಅಳಗೋದ ಚಂದದಿಂದ ಗೇಯ ನಿಯಾದಿ ನಲಿದ ಬೆಸ್ತರೊಡೆಯನೇ. ಓ ನಾನಿಲ್ಲಿಗೆ ಬರುವುದಕ್ಕೆ ಬಲವಾದ ಕಾರಣ ಉಂಟಯ್ಯ. ಏನಪ್ಪ? ಯಾರೋ ಏನೋ ಎಂಬುದಾಗಿ ತಿಳಿಬೇಡ ನೀನು. ಸುಂಡಾಲ ನಗರ ಅಂದ್ರೆ ಹಸ್ತಿನಾವತಿ, ಈ ವಿಚಾರ ನಿನಗೆ ಗೊತ್ತಿರಬಹುದಲ್ಲ. ಓಹೋ, ಅಲ್ಲಿಯ ಚಕ್ರವರ್ತಿಗಳ ಜ್ಯೇಷ್ಠ ಸುಪುತ್ರ ದೇವವ್ರತ ಎಂಬುದಾಗಿ ನನ್ನ ನಾಮಧೇಯ. ಓಹೋ, ಇಲ್ಲಿಗೆ ಬರುವುದಕ್ಕೆ ಕಾರಣ? ಹತ್ತಾರು ದಿವಸಕ್ಕೆ ಮೊದಲು ನಮ್ಮ ಅಪ್ಪ ಇಲ್ಲಿವರೆಗೆ ಬಂದಿದ್ರಂತೆ. ಹೌದೇನೋ? ಹೌದು. ಏನೋ ನಿಮ್ಮೊಳಗೆ ನಿನ್ನ ಮಗಳ ವಿಷಯದಲ್ಲಿ ಮಾತುಕತೆಗಳು ನಡೆದವಂತೆ. ಹೌದು. ಹೆಣ್ಣನ್ನು ಕೊಡುವುದಕ್ಕೆ ಆಗುವುದಿಲ್ಲ ಅಂತ ನೀನು ಆಕ್ಷೇಪಿಸಿದ್ಯಂತೆ. ಅಯ್ಯ, ಓ ಸಕಲರನ್ನು ಪಾಲಿಸುವ ಒಬ್ಬ ಸಾಮ್ರಾಟನ ಸುತೆಯ ಸಾಮ್ರಾಟನಿಗೆ ನಿನ್ನ ಸುತೆಯನ್ನು ಕೊಡುವಲ್ಲಿ ಆಗುವುದಿಲ್ಲ ಅಂತ ನೀನು ಹೇಳಬೇಕು ಅಂತಿದ್ರೆ ಏನಾದರೂ ಕುಂದುಕೊರತೆಯನ್ನು ನೀನು ಕಂಡಿರಬೇಕಲ್ಲ. ಚಂದ್ರಾನ್ವಯದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನ ಏಳಿಗೆಯನ್ನು ಬಯಸಿ ಆ ವಂಶವನ್ನು ರಚಿಸಿದವರಿದ್ದಾರೆ. ಅಂತಿರುವಾಗ ಅಂತಹ ಒಂದು ಮನೆತನಕ್ಕೆ ನಿನ್ನಂತವನ ಮಗಳನ್ನು ಕೊಡುವುದು ಅಂತ ಆದ್ರೆ ಇದು ನಿನ್ನ ಭಾಗ್ಯ ಸಿರಿ ಅಂತ ನೀನು ಎನಿಸಿಕೊಳ್ಬೇಕಿತ್ತು. ಓಹೋ, ಆಗುವುದಿಲ್ಲ ಅಂತ ಹೇಳಿದ್ಯಂತೆ. ಆದ ಕಾರಣ ಕೊಡುವುದಕ್ಕೇನಾದರೂ ನಿನ್ನ ನಿಬಂಧನೆ ಇದೆಯೇ? ಅಲ್ಲ, ಕೊಡಲೇಬಾರದು ಎನ್ನುವಂತ ಕಡ್ಡಾಯವೇ? ಈ ವಿಚಾರವಾಗಿ ನಿನ್ನಲ್ಲಿ ಕೇಳಿಕೊಂಡು ಹೋಗಬೇಕೆನ್ನುವ ಉದ್ದೇಶದಿಂದ ಬಂದಿದ್ದೇನೆ. ಅಭಿಪ್ರಾಯ ಹೇಳ್ತೇನೆ ನನ್ನಲ್ಲಿ. ಹಾಗಾದ್ರೆ ಹೇಳುವುದಕ್ಕೆ ಕಾರಣವೂ ಉಂಟು. ಏನದು? ಆಗದಾಗದು ಕೇಳು ಶಂತನ ಪಾದ ಆಗದಾಗದು ಕೇಳು ಶಂತನ ಪಾದ ಭೋಗಗೊಬ್ಬಳು ಗೆಣ್ಣ ಬಯಸಿದ ಬಾಲ ಭೋಗಗೊಬ್ಬಳು ಗೆಣ್ಣ ಬಯಸಿದ ಬಾಲ ಈಗ ನೀ ಬಂದವ ಯಾರೋ ಸಂಬಂಧ ಈಗ ನೀ ಬಂದವ ಯಾರೋ ಸಂಬಂಧ ಬೇಗ ಬೆಳೆಯಿ ಕೊಡಲಾಗದು ಎಂತ ಆಗದಾಗಲು ಕೇಳು ಚಂದದ ಪಾಲ ಹೋಗ ಪೋಪಣ್ಣು ಹೋಗ ಗೊಬ್ಬಳು ಗೆಣ್ಣು ಪ್ರದಿನ ಬಾಲ ಮಗು. ತಾತ, ನೀನು ಕೇಳಿದ ಪ್ರಶ್ನೆಗೆ ಉತ್ತರವನ್ನು ನಾನು ಕೊಡುತ್ತೇನೆ. ಒಂದು ಹೆಣ್ಣಿನ ತಂದೆಯಾಗಿ ನಾನು ಮಾಡಬೇಕಾದ ಜವಾಬ್ದಾರಿಯುತವಾದಂತಹ ಕೆಲಸವನ್ನೇ ನಾನು ಮಾಡಿದ್ದೇನೆ. ಅಂದ್ರೆ ಅಂದು ಬಂದವರು ಶಂತನ ಚಕ್ರವರ್ತಿಗಳು, ಅವರು ಕೇಳಿದ್ದೇನು ನನಗೆ ಹೆಣ್ಣು ಬೇಕು ಅಂತೇಳಿ. ಅವರು ತನ್ನ ಮನೆಯ ಮಡದಿ ಬೇಕು ಅಂತ ಕೇಳಿದ್ದಲ್ಲ, ಅಥವಾ ನಮ್ಮ ಸಾಮ್ರಾಜ್ಯದ ರಾಣಿಯನ್ನಾಗಿ ಕೊಡು ಅಂತ ಕೇಳಿದ್ದಲ್ಲ, ತನಗೊಬ್ಬಳು ಹೆಣ್ಣು ಬೇಕು ಅಂತ ಕೇಳಿದ್ದು. ಅದರ ಅರ್ಥ ಏನು? ಏನು ಭೋಗಕ್ಕೆ ತನಗೊಬ್ಬಳು ಬೇಕು ಎನ್ನುವುದನ್ನು ಒತ್ತಿ ಹೇಳಿದಾಗ ಆಯ್ತಲ್ವೇ? ಆದ್ದರಿಂದ ಒಂದು ಹೆಣ್ಣಿನ ತಂದೆಯಾಗಿ ನಾನು ಆಲೋಚನೆ ಮಾಡಿದ್ದೇನೆ, ಹೆಣ್ಣು ನಿಮಗೆ ಕೊಡುವುದಿಲ್ಲ ಅಂತ ಹೇಳಿದ್ದೇನೆ. ಆದ್ದರಿಂದ ಅವರಿಗೂ ನಮಗೂ ಯಾವ ವ್ಯವಹಾರವೂ ಸಲ್ಲದಂತ ಹೇಳಿ ಕಳಿಸಿದ್ದೇನೆ. ಬಂದವ ನೀನು ಯಾರು ಅಂತೇಳಿ ಗೊತ್ತಾಗ್ಲಿಲ್ಲ. ಆ ವಿಚಾರವೇ? ಹೌದು. ಓ, ಸಂತನು ಚಕ್ರವರ್ತಿಗಳ ಪುತ್ರನಾಗಿ
ಕೇಳುವುದಕ್ಕಾಗಿ ನಾನು ಇಲ್ಲಿವರೆಗೆ ಬಂದಿದ್ದೇನೆ. ಹಾಗಾದ್ರೆ ನಾನು ಕೇಳಿ ತಿಳಿದಿದ್ದೇನೆ, ದೇವತೆಗಳನ್ನು ಗೆದ್ದು ಪಾತಾಳದ ಪಣಿಶ್ರೇಣಿಯ ತಲೆಯನ್ನು ಮೆಟ್ಟಿ ರಾಕ್ಷಸರ ಅಧಿಕಾರದ ಮುದ್ರೆಯನ್ನು ದೇವತೆಗಳ ಚಿತ್ತಭಿತ್ತಿಯಲ್ಲಿ ಒತ್ತಿ ಜಗದೇಕ ವೀರನಾಗಿ ಮೆರೆಯಬಲ್ಲಂತ ಒಬ್ಬ ಗಣ ಪ್ರತಿಷ್ಠಾವಂತ ವ್ಯಕ್ತಿ ಅಂತ ಮಗನೊಬ್ಬನಿದ್ದಾನೆ ಎನ್ನುವುದನ್ನು ನಾನು ಕೇಳಿದ್ದೇನೆ. ಈಗ ನಿನ್ನನ್ನು ಕಂಡಾಗ ಮುಂದೆ ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟಲ್ಪಡುವ ಮಕ್ಕಳಿಗೆ ನೀನೇ ವೈರಿಯಾಗುತ್ತಿ ಎನ್ನುವುದಕ್ಕೆ ನನಗೆ ಯಾವ ಪುರಾವೆಯೂ ಬೇಡ. ನಿನ್ನನ್ನು ನೋಡಿದಾಗಲೇ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಈ ಸವತಿ ಮಾಸ್ತರ ಎನ್ನುವುದು ಯಾವ ಕಾಲಕ್ಕೂ ಬಿಟ್ಟು ಹೋದದಿಲ್ಲ, ದೇವಾದಿ ದೇವತೆಗಳ ಕಾಲದಿಂದಲೇ ನಡೆದು ಬಂದದ್ದು. ಇಲ್ಲಿ ಸಮಸ್ಯೆ ಇರುವುದು ನನಗೆ ಅದಲ್ಲ. ಒಂದು ವೇಳೆ ನನ್ನ ಮಗಳನ್ನು ನಿನ್ನ ಅಪ್ಪನಿಗೆ ಮದುವೆ ಮಾಡಿಕೊಟ್ರೆ ಆ ರಾಜ್ಯದ ಅಧಿಕಾರ ಯಾರಿಗೆ ಎನ್ನುವ ಸಮಸ್ಯೆ ನನಗೆ ಹುಟ್ಟಿಕೊಂಡಿತ್ತು. ತಿಳುಗುವುದು ಎಲೆ ಬಾಲ ಎನ್ನಾಯ ತಿಳುಗುವುದು ಎಲೆ ಬಾಲ ಎನ್ನಾಯ ಲಲನೆಯನು ನಾಯಿತೇ ನಾದನೆ ಲಲನೆಯನು ಹಿಂದೊಮ್ಮೆ ನಿನ್ನ ತಂದೆಯವರು ಬಂದಾಗಲೂ ನಾನು ಇದೇ ಮಾತನ್ನು ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ನಿಮ್ಮ ಕೆಡುಕುಗೆ ಅಲ್ಲದಿದ್ರೂ ನನ್ನ ಮಗಳ ಭವಿಷ್ಯತ್ತಿನ ಬಗ್ಗೆ ನಾನು ಯೋಚಿಸಬೇಡುವೆ. ಅಂದ್ರೆ ಹಿರಿಯ ಮಗ ನೀನಿರುವಾಗ ಮತ್ತೆ ನನ್ನ ಮಗಳ ಹೊಟ್ಟೆಯಲ್ಲಿ ಹುಟ್ಟಲ್ಪಟ್ಟ ಮಕ್ಕಳಿಗೆ ರಾಜ್ಯವನ್ನು ಕೊಡುತ್ತಾರೋ? ಈ ಸಮಸ್ಯೆಗಾಗಿ ನಾನು ಮದುವೆಯನ್ನು ತಡೆ ಹಿಡಿದಿದ್ದೇನೆ, ಕೊಡುವುದಿಲ್ಲ ಅಂತಲೂ ಹೇಳಿದ್ದೇನೆ. ನನ್ನ ಭವಿಷ್ಯತ್ತಿನ ಬಗ್ಗೆ ಸಮಸ್ಯೆ ಇರುವುದು ನನಗೆ ಅದೇ. ಅಯ್ಯ ಕಂದರ, ಓ ನಿನ್ನ ಮಗಳ ಭವಿಷ್ಯತ್ತಿನ ಬಗ್ಗೆ ನೀನು ಆಲೋಚಿಸಿ ಕೈಗೊಂಡ ನಿರ್ಧಾರವೇನೋ ಸಹಜವಾದದ್ದೇ. ಏನು ಮುಂದೆ? ರಾಜ್ಯವನ್ನು ಸೇರಿದಂತ ನನ್ನ ಮಗಳು ಮಕ್ಕಳನ್ನು ಪಡೆದಾಗ ನಾಳೆ ನಿರ್ಗತಿಕರಾಗಿ ಆ ಮಕ್ಕಳು ಎಲ್ಲೆಲ್ಲೋ ಅಲೆದಾಡಬೇಕಾದೀತೇ? ಬೇಡು ಭಿಕ್ಷುಕರಾಗಿ ಕೈಯಲ್ಲಿ ತಟ್ಟೆ ಹಿಡಿದು ಎಲ್ಲಾದರೂ ಬೇಡಿ ತಿಂದು ಉಣ್ಣಬೇಕಾದೀತೆ? ಈ ರೀತಿಯ ನಿನ್ನ ಸಮಸ್ಯೆ ಅಲ್ವಾ? ಹೌದು. ಅದಕ್ಕಾಗಿ ಯೋಚಿಸ್ತಿರುವೆಯ ಕಂದರ? ರವಿಶಜಿಯ ಮೇಲಾಣೆ ಇದು ಕೇಳು. ಮೇದಿನಿಯ ದೊರೆ ತರವನು ಅದು ಕರಿವೆ ಸಾಧನದಿ ನಂಬುಗೆಯ ನುಡಿದೆ. ಅಯ್ಯೋ ಕಂದರನೆ, ಓ ನಾನು ಸಿಂಹಾಸನವನ್ನೇರಿ ರಾಜ್ಯಭಾರ ಮಾಡುವಂತ ಹೊತ್ತಿನಲ್ಲಿ ನಿನ್ನ ಮಕ್ಕಳು ನಿರ್ಗತಿಕರಾಗುತ್ತಾರೆ. ಓ ರಾಜ್ಯದಲ್ಲಿ ಸ್ಥಾನಮಾನಗಳಿಲ್ಲದೆ ಗೌರವ ಇಲ್ಲದೆ ಎಲ್ಲೆಲ್ಲೋ ಒದ್ದಾಡಬೇಕಾದೀತು ಎನ್ನುವಂತ ಈ ಶಂಕೆಗೆ ನೀನು ಒಳಗಾಗಿರುವೆ. ಹೌದು. ಸ್ಪಷ್ಟವಾಗಿ ನಿನ್ನಲ್ಲೊಂದು ಮಾತುಗಳನ್ನು ಹೇಳ್ತೇನೆ. ಏನು? ನಾನು ಸಿಂಹಾಸನವನ್ನೇರಿದ್ರಲ್ವೇ, ಇಂದಿನಾರಭ್ಯ ಹಸ್ತಿನಾವತಿಯ ಸಿಂಹಾಸನವನ್ನು ನಾನು ಖಂಡಿತವಾಗಿಯೂ ಏರುವುದಿಲ್ಲ. ಇದಕ್ಕೆ ಸಾಕ್ಷಿಯೋ ಎಂಬಂತೆ ಮೂರು ಮೂರ್ತಿಗಳಾನೆ, ಇಂದ್ರಾದಿ ಸುಮರಸರಾನೆ, ಸೂರ್ಯ ಚಂದ್ರರಾನೆ, ವೇದ ಶಾಸ್ತ್ರದಾನೆಯಾಗಿ ಇದೋ ನಿನಗೆ ಕರತಟ್ಟಿ ನಂಬುಗೆಯನ್ನು ಕೊಡುತ್ತಿದ್ದೇನೆ. ಹಸ್ತಿನಾವತಿಯ ಸಿಂಹಾಸನವನ್ನು ನಿನ್ನ ಸುತೆಯ ಸುತರಿಗೆ ಇರುವುದಕ್ಕೆ ನಾನು ಕಟಿಬದ್ಧನಾಗಿದ್ದೇನೆ. ಸಂತೋಷ ಆಯ್ತು ನನಗೆ. ಹಾಗಾದ್ರೆ ಬಾ ಮದುವೆ ಮಾಡಿ ಕೊಡುವ. ಅಲ್ಲಿಗೆ ಸಮಸ್ಯೆ ಮುಗಿಲಿಲ್ಲ. ಹೌದು, ಈಗ ಮದುವೆ ಏನೋ ಮಾಡಿ ಕೊಡಬಹುದು. ಆದ್ರೆ ನೀನ್ ಹೇಳಿದಂತ ಮಾತೇನು? ಏನು? ಯಾವುದೇ ಕಾಲಕ್ಕೆ ನಾನು ಸಿಂಹಾಸನ ಏರುವುದಿಲ್ಲ ಅಂತ ಹೇಳುವುದಿಲ್ಲ. ಇಲ್ಲಿ ನನಗೆ ಮತ್ತೆ ಸಮಸ್ಯೆ ಹುಟ್ಟಿಕೊಂಡದ ಅಲ್ಲೇಪ್ಪ. ಯಾವುದು? ನೀನು ಸಿಂಹಾಸನ ಏರುವುದಿಲ್ಲ ಅಂತ ಹೇಳಿದಿ, ಕ್ರಮೇಣ ನಾಳೆ ನಿನಗೆ ಮದುವೆ ಆಗ್ತದೆ. ಆ ಮದುವೆ ಆದ್ಮೇಲೆ ನಿನಗೂ ನಾಲ್ಕೈದು ಜನ ಮಕ್ಕಳು ಹುಟ್ಟುತ್ತಾರೆ. ಆ ಮಕ್ಕಳಲ್ಲಿ ಮತ್ತೆ ತರ್ಕ ಬೆಳಿಬಾರ್ದಲ್ಲ. ನನ್ನ ಅಪ್ಪ ಏನು ಆವತ್ತು ಸಿಂಹಾಸನ ಏರುವುದಿಲ್ಲ ಅಂತ ಹೇಳಿದ್ದು ವಿನಃ ನಮ್ಮನ್ನು ಕೂರಿಸುವುದಿಲ್ಲ ಅಂತ ಹೇಳಿದ್ದಾರೋ? ಹೀಗೆ ಅವನಲ್ಲಿ ಕಲಹ ಬೆಳೀತದೆ. ಕಲಹ ಬೆಳೆದಾಗ ನಮ್ಮ ಮೊಮ್ಮಕ್ಕಳನ್ನು ಕೇಳುವ ಗತಿಗೋತ್ರ ಇರುವುದಿಲ್ಲ.
ಇವ್ರು ಯಾರೋ ಬೀದಿ ಹುಡುಗರು, ಇವರನ್ನು ಕುತ್ತಿಗೆ ಕೈಯಾಕಿ ಹೊರಗೆ ದೂಡಿರು ಅಂತ ಹೇಳಿದ್ರೆ ನನ್ನಮ್ಮ ಮಕ್ಕಳು ಹೊಟ್ಟೆ ಪಾಡಿಗೆ ಬೇಕಾಗಿ ಮನೆ ಮನೆಯಲ್ಲಿ ಗೆರಟೆಗೋಲು ಇಟ್ಕೊಂಡು ಅಳಿಯುವಂತಹ ಪರಿಸ್ಥಿತಿ ಬರಬಹುದು. ನಿನ್ನ ಮಕ್ಕಳು ಹೇಳಬಹುದು, ಈ ಮಕ್ಕಳು ನಮ್ಮ ಪಾಲಿಗೆ ಬೆಂಕಿಗೊಳ್ಳಿ ಅಂತ ತಿಳಿದು ಕುತ್ತಿಗೆ ಕೈಯಾಕಿ ದೂಡಿದ್ರೆ ಮತ್ತೆ ನಮ್ಮ ಮೊಮ್ಮಕ್ಕಳ ಗತಿ ಏನು? ಆದ್ದರಿಂದ ಮತ್ತೆ ನಿಮಗೂ ನಮಗೂ ಈ ವ್ಯವಹಾರ ಆಗುವುದಿಲ್ಲ. ಮತ್ತೆ ನನ್ನನ್ನು ಪ್ರಶ್ನಿಸಬೇಡ, ನಾನು ಬರ್ತೇನೆ. ಮೊದಲೊಂದು ಸಮಸ್ಯೆ ಇದಾಯಿತು, ಈಗ ಅದೊಂದಾಯ್ತು. ಮೊದಲು ಸುತೆಯ ಬಗೆ, ಈಗ ಸುತೆಯ ಸುತರ ಬಗೆ, ಅದಕ್ಕಾಗಿ ಯೋಚಿಸ್ತಿರುವೆಯ? ಹೌದು. ಸಮಸ್ಯೆಯನ್ನು ಬಗೆಹರಿಸುವುದಕ್ಕಾಗಿ ಇದ ಮತ್ತೊಂದು ಶಪಥವನ್ನು ಹಾಕುತ್ತಿದ್ದೇನೆ. ಕೇಳು, ಇಂದಿನಿಂದ ಮೊದಲು ಕಂಡು ಜಗದ ನಾರಿಯರನ್ನೆಲ್ಲ ನನ್ನ ಹೆತ್ತವ್ವೆ ಭಾಗೀರಥಿಗೆ ಸಮಾನವಾಗಿ ಕಾಣುತ್ತೇನೆ. ಮದುವೆಯನ್ನೇ ಆಗದೆ ಅಖಂಡ ಬ್ರಹ್ಮಚರ್ಯ ವ್ರತವನ್ನು ಕೈಗೊಳ್ಳುತ್ತೇನೆ. ಈ ಮಾತು ನನ್ನನ್ನು ಹಡದವ್ಯೆಯಾದಂತಹ ಪರಮ ಪಾವನೆಯಾದಂತಹ ಆ ಗಂಗಾ ಭವಾನಿಯ ಪಾದ ಸಾಕ್ಷಿಯಾಗಿ ಸತ್ಯ ಸತ್ಯ ಸತ್ಯ. ಭೀಷ್ಮ ಭೀಷ್ಮ ಭೀಷ್ಮ, ಇದೇನು ಇದೇನು? ನಿನ್ನ ಈ ಶಪಥವನ್ನು ಕೇಳಿ ಅಂಬಳದಿಂದ ದೇವತೆಗಳೇ ಹರ್ಷೋದ್ಗಾರವನ್ನು ಮಾಡ್ತಾ ಇದ್ದಾರೆ, ಪುಷ್ಪ ಮಾಲೆಯನ್ನೇ ಸುರಿಸ್ತಾ ಇದ್ದಾರೆ. ಹಾಗಾದ್ರೆ ಇದನ್ನೆಲ್ಲ ಕಂಡಾಗ, ಓ ಮಗು, ನೀನು ಏರಿದ ಎತ್ತರ ಏನು, ನಾನು ಇಳಿದ ಕೆಳಮಟ್ಟ ಎಷ್ಟು ಅಂತ ಹೇಳಿ ನನಗೆ ಈಗ ಅನುಭವಕ್ಕೆ ಆಗ್ತಾ ಇದೆ. ಕೇವಲ ನನ್ನ ಮಗಳ, ನನ್ನ ಮೊಮ್ಮಕ್ಕಳ, ನನ್ನ ಸ್ವಾರ್ಥಕ್ಕಾಗಿ ನಿನ್ನ ಜೀವನವನ್ನೇ ನಾನು ಬಲಿಯನ್ನಾಗಿ ತೆಗೆದುಕೊಂಡೆ, ಎಲ್ಲವನ್ನು ತ್ಯಾಜ್ಯ ಮಾಡಿದೆ, ತ್ಯಾಗ ಮಾಡಿದೆ. ಮಗು, ನಿನ್ನ ಮುಂದೆ ನಾನು ಏನೂ ಅಲ್ಲ, ಏನೂ ಅಲ್ಲ. ನಾನು ಪ್ರಾಯ ಪ್ರಬುದ್ಧನಾದ್ರು, ವಯೋವೃದ್ಧನಾದ್ರು ನಿನ್ನ ಮುಂದೆ ನಾನು ಸಣ್ಣದಾಗ್ತಾ ಇದ್ದೇನೆ. ಮಗು, ನನ್ನನ್ನು ಕ್ಷಮಿಸು. ಮಗು, ಕ್ಷಮಿಸು. ಅಯ್ಯ ಕಂದರನೆ, ಓ, ಕೇವಲ ತಂದೆಗೆ ಮಗನಾಗಿ ಹುಟ್ಟಿದರೆ ಸಾಲದು, ಆತ್ಮಾನಾಮಯಿ ಪುತ್ರ ಅಂತಿರುವಾಗ ತಂದೆಯೇ ಮಗನಾಗಿ ಹುಟ್ಟುತ್ತಾನೆ, ಆತ್ಮವೇ ಮಗನಾಗಿ ಸಂಜನಿಸ್ತಾನೆ. ತಂದೆಯ ಮನದ ಇಚ್ಛೆಯನ್ನು ನೆರವೇರಿಸುವಲ್ಲಿ ಮಗನಾದಂತ ನಾನು ಈ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕಾದ್ದು ಅನಿವಾರ್ಯ ತಾನೆ. ಹೌದು, ಆದ ಕಾರಣ ಬಂದಿದ್ದೇನೆ. ಏನೋ ನಿನಗೀಗ ಸಮಾಧಾನವಾಯ್ತಲ್ಲ. ಹೌದು. ಆದ್ರೆ ಒಂದಿದೆ. ಏನು? ನನ್ನ ಮಾತೆಯಲ್ಲಿ ಒಂದೆರಡು ಮಾತುಗಳನ್ನಾಡುವುದಕ್ಕೆ ನೀನು ಅವಕಾಶವನ್ನು ಕೊಡಬೇಕು. ಬೇಕಾದಷ್ಟು ಇದೆಯಪ್ಪ. ಅಮ್ಮ, ಏನು? ಈಗಲಾದರೂ ನಿನಗೆ ಸಮಾಧಾನವಾಯ್ತು. ಹಸ್ತಿನಾವತಿಯ ಸಾಮ್ರಾಜ್ಞಿಯಾಗಿ ನಮ್ಮನ್ನೆಲ್ಲ ಪಾಲಿಸುವ ಹೊಣೆಯನ್ನು ಹೊತ್ತು ಇದು ನೀನು ಈ ಹೊತ್ತಿನಿಂದ ಹಸ್ತಿನಾವತಿಯ ಸೊಸೆಯಾಗಿ ಬರುವುದಕ್ಕೆ ಸಿದ್ಧಳಾದವಳು. ಯೋಚಿಸುತ್ತಾಯೇ? ಏನು? ನಿನ್ನ ಹೊಣೆ ಹಿರಿದಾದದ್ದು, ಮುಂದೆ ನನ್ನವೇ ಭಾಗೀರಥಿಗಿಂತಲೂ ಅಧಿಕವಾದ ಪ್ರೀತಿಯಿಂದ ವಾತ್ಸಲ್ಯದಿಂದ ನಿನ್ನನ್ನು ಕಾಣಬೇಕಾದ್ದು ನಮ್ಮ ಕರ್ತವ್ಯವಾಗಿದೆ. ನಮ್ಮಪ್ಪ ನಿನ್ನನ್ನು ಕಂಡಾಕ್ಷಣವೇ ಎಷ್ಟು ನೊಂದಿದ್ದಾರೆ, ಎಷ್ಟು ಬೆಂದಿದ್ದಾರೆ. ಬಾ, ನಮ್ಮಪ್ಪನ ಮನಸ್ಸನ್ನು ಮುದಗೊಳಿಸು. ಹಸ್ತಿನಾವತಿಯ ಸಾಮ್ರಾಜ್ಞಿಯಾಗಿ ಮೆರೆ, ನನ್ನ ತಂದೆಯ ಮಾತನ್ನು ಪಾಲಿಸುವಲ್ಲಿ ನೀನು ನಿರತವೂ ಸಿದ್ಧಳಾಗಿರಬೇಕು ತಾಯಿ. ಖಂಡಿತ. ಮಗಳೇ, ಓ, ಇಷ್ಟು ತನಕ ಬಡತನದ ಬೇಗುದಿಯಲ್ಲಿ ಬೆಂದವ ನೊಂದವ ನಾನು, ಪ್ರಾಯ ಪ್ರಬುದ್ಧಳ ಅಂತ ನಿನಗೆ ಮನಸ್ಸಿಗೆ ಯಾವುದೇ ನೋವಾಗದಾಗಿ ತಾಯಿ ಇಲ್ಲದಂತ ನಿನ್ನನ್ನು ಬಲು ಅಕ್ಕರೆಯಿಂದ ಸಾಕಿ ಬೆಳೆಸಿದ ಮಗಳೇ, ಈಗ ದೊಡ್ಡ ಅರಮನೆಯನ್ನು ನೀನು ಸೇರುತ್ತಿ. ಮುಂದೆ ಎಂದಾದರೂ ಒಂದು ದಿವಸ ನಿನ್ನನ್ನು ಕಾಣಬೇಕೆನ್ನುವ ತವಕದಿಂದ ಈ ತಂದೆಯು ಬಂದಾಗ ನನ್ನನ್ನು ಬಡವನೆಂದು ತಿರಸ್ಕರಿಸದೆ ನನ್ನನ್ನು ಮತ್ತೆ ಮತ್ತೆ ಅರಮನೆಗೆ ಕರೆಸಿಕೊಳ್ತೀಯ ಮಗು? ಏನಪ್ಪ ಇದು ಕಂದರನೆ? ಓ, ಹಸ್ತಿನಾವತಿಯ ಅರಮನೆಯ ರಾಜದ್ವಾರ ಸಕಲರಿಗೂ ತೆರೆದಿಟ್ಟದ್ದಾಗಿದೆ. ಬಡವ ಬಲ್ಲಿದರೆಂಬುದಿಲ್ಲದೆ ನಾಡಿನ ಸಕಲ ಪ್ರಜೆಗಳನ್ನು ತನ್ನ ಮಕ್ಕಳಂತೆ ಪೋಷಿಸುವಂತಹ ರಾಜನೊಬ್ಬನಿಗೆ ನೀನೊಬ್ಬ ಹೆಚ್ಚಾದೀತೇನೋ ಎಂದು ನಿನ್ನ ಮಗಳನ್ನು ಕಾಣಬೇಕೆನ್ನುವ ಆಸೆ ನಿನಗಾಗ್ತದೋ ಅಂದಿಗೆ ನೇರವಾಗಿ ಬಾ. ಹಸ್ತಿನಾವತಿಯ ದ್ವಾರ ನಿನಗೆ ಸುಸ್ವಾಗತವನ್ನು ಬಯಸ್ತಾ ಕಾದುಕೊಂಡಿದೆ ಎಂಬುದನ್ನು ಮರೆಯಬೇಡ. ಮಗಳೇ, ಅಪ್ಪ, ಇನ್ನೇನು ನನ್ನನ್ನು ಬಿಟ್ಟು ನೀನು ಹೋಗ್ತಾ ಇದ್ದಿ, ಆದ್ರೆ ಒಂದು ನೆನಪಿರಲಿ. ಏನಪ್ಪ? ಮೆಟ್ಟಿದ ಮನೆಯ ಹೊಸ್ತಿಲ್ ಅನ್ನು ಬೆಳಗಿಸುವ ಜವಾಬ್ದಾರಿ ನಿನ್ನದು. ತಲೆ ಮೇಲೆ ದೊಡ್ಡ ಹೊರೆಯನ್ನೇ ನೀನು ಹೊತ್ತುಕೊಂಡು ಹೋಗ್ತಾ ಇದ್ದಿ ಮಗು. ಎಲ್ಲರ ಮನದ ಮಲ್ಲಿಗೆಯಾಗಿ ಎಲ್ಲರ ಪ್ರೀತಿಯನ್ನು ಗಳಿಸಿ ಈ
ಸೂರ್ಯ ಚಂದ್ರರಿರುವಲ್ಲಿವರೆಗೂ ನಿನ್ನ ಹೆಸರು ಶಾಶ್ವತವಾಗಿ ಉಳಿಯುವಂತೆ ಆ ಮನೆಯ ಮರ್ಯಾದೆಯನ್ನು ಉಳಿಸಿ ನನ್ನ ಹೆಸರನ್ನು ಉಳಿಸು ಮಗಳೇ. ಇದೇ ನನ್ನ ಕೊನೆಯ ಆಸೆ. ನಿಮ್ಮ ಆಶೀರ್ವಾದದ ಬಲ ಒಂದಿದ್ರೆ ಸಾಕಪ್ಪ. ಅಯ್ಯ, ನಿನ್ನಲ್ಲಿ ಮಾತನಾಡ್ತಾ ಇನ್ನು ಹೊತ್ತು ಕಳೆಯುತ್ತಾ ಇದ್ರೆ ಅದು ನನ್ನ ತಂದೆಯವರು ಕೇವಲ ಈ ಸತ್ಯವತಿ ದೇವಿಯವರ ಆಸೆಯಲ್ಲೇ ಶೋಕಾಗಾರವನ್ನು ಸೇರಿ ಚಿಂತಿಸ್ತಾ ಇದ್ದಾರೆ. ಇನ್ನು ಅರೆಗಳಿಗೆ ತಡವಾಯಿತು ಎಂದಾದ್ರೆ ಇದೇ ವಿಷಯದಲ್ಲಿ ನಮ್ಮಪ್ಪನವರು ನೆನೆ ನೆನೆದು ಕೊರಗಿ ಕೊರಗಿ ಸಾವನ್ನಪ್ಪಲೂ ಬಹುದು. ಆದಷ್ಟು ಬೇಗ ನಮ್ಮ ಪ್ರಯಾಣಕ್ಕೆ ಸಿದ್ಧಗೊಳಿಸು. ಮತ್ತೆ ನಿಮ್ಮನ್ನು ತಡೆದು ನಿಲ್ಲಿಸುವುದಿಲ್ಲ. ನನ್ನ ಸ್ವಾರ್ಥಕ್ಕಾಗಿ ಇಷ್ಟೆಲ್ಲ ಆಡಿದೆನೆ ಎಂದು ನೀವು ಬೇಸರ ಇಟ್ಟುಕೊಳ್ಬೇಡಿ. ಮತ್ತೆ ಬಂದಾಗ ನನ್ನನ್ನು ನೀವು ಸ್ವೀಕರಿಸಬೇಕು. ಬನ್ನಿ ಬನ್ನಿ ಬನ್ನಿ. ರಂಗನಾಯಕ ರಾಜೀವನ ಬಳಿ ನಿಂದು ಪಕ್ಷಿ ರಾಜನು ಬಂದು ಬಾಗಿಲ ಬಳಿ ನಿಂದು ಅಕ್ಷಿಯ ತೆರೆದು ವೀಕ್ಷಿಸಿದನು. ರಾಜನು ಬಂದು ಬಾಗಿಲ ಬಳಿ ನಿಂದು ಅಕ್ಷಿಯ ತೆರೆದು ವೀಕ್ಷಿಸಿದನು. ಪಕ್ಷಿ ಗೋವಿಂದಾಯ ನಮೋ ನಮಃ.